ಕೇಳಿಸ್ತಾ ಇದೆಯಾ ವಾಯ್ಸ್ ಎಲ್ಲರಿಗೂ ಕ್ಲಿಯರ್ ಆಗಿ ಕೇಳಿಸ್ತಾ ಇದೆಯಾ? ಹಾ ಎಸ್ ಬ್ರದರ್ ನಮಸ್ಕಾರ. ನಮಸ್ತೆ ನಮಸ್ತೆ ಎಲ್ಲರಿಗೂ ನಮಸ್ತೆ. ಒಂದು ನಿಮಿಷ ಸ್ಕ್ರೀನ್ ಶೇರ್ ಮಾಡ್ಬಿಡ್ತೇನೆ. ಓಕೆ ಓಕೆ ಸ್ಕ್ರೀನ್ ಎಲ್ಲರೂ ಕಾಣಿಸ್ತಾ ಇದೆಯಾ? ಎಸ್ ಹೌದು ಬ್ರದರ್. ಓಕೆ ಸೊ ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ತಂದೆಯಾದ ದೇವರಿಂದಲೂ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ಕೃಪೆ ಶಾಂತಿ ಉಂಟಾಗಲಿ. ಈ ಒಂದು ಸಮಯದಲ್ಲಿ ದೇವರ ಒಂದು ಮಹಾಕೃಪೆಯಿಂದ ಈ ದೇವರ ವಾಕ್ಯವನ್ನು ಕೇಳುವುದಕ್ಕೆ ದೇವರು ನಮಗೆ ಒಂದು ಅವಕಾಶ ಅಂದ್ರೆ ದೇವರ ಕ್ಯೂಸ ಸತ್ಯವೇದದಿಂದ ಉಂಟಾಗುವಂತ ಈ ಒಂದು ಪ್ರಶ್ನಾವಳಿಯನ್ನು ನಡೆಸೋದಕ್ಕೆ ದೇವರ ಅವಕಾಶ ಕೊಟ್ಟಿದ್ದಾರೆ. ಎಲ್ಲರೂ ಓದ್ಕೊಂಡ್ ಬಂದಿರ್ತೀರ ಅನ್ಸ್ಕೊಂತೀನಿ. ಯಾವ್ದು ಓದ್ಬೇಕಾಗಿರೋದು ಈಗ? 6 to 10 ತುಂಬಾ ಚೆನ್ನಾಗಿ ಓದಿರ್ತೀರಾ. ನಿಮ್ಗೆ ತುಂಬಾ ಈಸಿ ಕ್ವಶನ್ಸ್ ಕೇಳ್ತಾ ಇದೀನಿ, ತುಂಬಾ ಕಷ್ಟ ಇರಲ್ಲ, ತುಂಬಾ ಈಸಿ. ಯಾವಾಗಲೂ ಮಾಡೋ ರೀತಿಯಲ್ಲಿ. ಹಲೋ ಹಲೋ ರಿಚರ್ಡ್ ಬ್ರದರ್, ನಾನು ಓದಿಲ್ಲ. ನೀವು ಓದಿಲ್ವಾ? ನಂಗ್ ಹುಷಾರಿಲ್ಲ, ಚಾಪ್ಟರ್ ಓದಿಲ್ಲ. ಹೌದ್ರಾ? ಸರಿ, ಈಗ ಓದ್ಕೊಳ್ಳಿ. ಈಗ ಮಾಡ್ಬೇಕಾದ್ರೆ ಈಗ ಕೇಳ್ಕೊಳ್ಳಿ. ಓಕೆ, ಥ್ಯಾಂಕ್ಸ್ ಸ್ಟೂಡೆಂಟ್ ಎಲ್ಲ ಓದ್ಬೇಕಾಗಿಲ್ಲ. ಸರಿವೇ, ಇಲ್ಲಿ ನೀವು ಓದಿಲ್ಲ ಅಂದ್ರು ಇಲ್ಲಿ ಅಂತೂ ಕಲಿದ ಬಿಡ್ಬೇಡ್ರಿ. ಓಕೆ, ಇಲ್ಲಿ ಕಲಿಯೋದಕ್ಕೆ ಅವಕಾಶ ಇದೆ, ಇಲ್ಲಿ ಕಲ್ತ್ಕೊಳ್ಳಿ ಏನಂತ ತಿಳ್ಕೊಳ್ಳಿ. ಸೊ ಇಲ್ಲಿ ನಾವು ನೋಡುವಂತ ಒಂದು ಪ್ರಶ್ನೆ, ಅದೇ ಪ್ರಕಾರ ನೀವು ಏನ್ ಮಾಡ್ಬೇಕು, ಪುಸ್ತಕದಲ್ಲಿ ಬರೆದು ನಿಮ್ದೇ ಆದಂತ ಒಂದು ಪೇಪರ್ನ ಇಟ್ಕೊಳ್ಳಿ. ಲಾಸ್ಟ್ ಟೈಮ್ ಅಲ್ಲಿ ಕೆಲವರು ಏನ್ ಮಾಡಿದ್ರು ಅಂತ, ನಿಮ್ಮ ಒಂದು ಪೇಪರ್ ಅಲ್ಲಿ ಬರಿಬೇಕಾದ್ರೆ ಆದಷ್ಟು ಟೈಮ್ ಕೊಡ್ತೀವಿ, ಸಮಯ ತಗೊಳ್ಳಿ, 30 ಸೆಕೆಂಡ್ ಟೈಮ್ ಇರುತ್ತೆ, ನಿಧಾನಕ್ಕೆ ಬರೀರಿ. ನಿಮ್ಗೆ ನೀವ್ ಹೆಂಗ್ ಬರೆದ್ರು ಚಿಂತೆ ಇಲ್ಲ, ಬಟ್ ಅದು ಬರ್ದಿರೋದು ನಿಮ್ಗೆ ಅರ್ಥ ಆಗೋ ರೀತಿಲಿ ಇದ್ರೆ ಅದ್ ನನ್ಗೆ ಅರ್ಥ ಆಗ್ಬಿಡುತ್ತೆ. ಓಕೆನಾ? ಸೊ ಅದು ಏನ್ ಸ್ವಲ್ಪ ಕ್ಲಿಯರ್ ಆಗಿ ಬರೀರಿ ಕೆಲವೊಂದು ವಿಷಯನ. ಏನಿವೆ ಅದು ನಿಮ್ಗೆ ಗೊತ್ತಿಲ್ಲ, ನಾಳೆ ದಿವಸ ನೀವು ಓದಿದಾಗ ನಿಮ್ಗೆ ಅರ್ಥ ಆಗೋ ರೀತಿಲೂ ಇರ್ಲಿ, ಅದು ತುಂಬಾ ಮುಖ್ಯವಾದ ವಿಷಯ. ಓಕೆ, ನಮ್ಮ ಪ್ರಶ್ನೆ ಸ್ಟಾರ್ಟ್ ಮಾಡೋಣ. ಇಲ್ಲಿ ಏನೊಂದು ಆಪ್ಷನ್ ಇದಿತ್ತಂದ್ರೆ, ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ 4 ಆಪ್ಷನ್ ಇರುತ್ತೆ, ಅದ್ರಲ್ಲಿ ಯಾವ್ದು ಎ ಬಿ ಸಿ ಡಿ ಅಂತ ಹೇಳಿದ್ರೆ ಸಾಕು. ಓಕೆ, ನೀವು ಎ ಬಿ ಸಿ ಡಿನ ಅಂತ ಹೇಳಿದ್ರೆ ಸಾಕು, ಇಲ್ಲ ಎ ಬಿ ಇದ್ರು ಹೇಳ್ಬಹುದು, ಇಲ್ಲ ಎ ಬಿ ಸಿ ಇದ್ರು ಹೇಳ್ಬಹುದು, ಎ ಬಿ ಸಿ ಡಿನೂ ಇರ್ಬೋದು. ಅದಕ್ಕೆ ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ, ಇಲ್ಲಿ ಒಂದೇ ಆಪ್ಷನ್ ಇರಲ್ಲ, ಆನ್ಸರ್ ಮೇ ಬಿ 2 ಇರುತ್ತೆ, ಇಲ್ಲ 1 ಇರುತ್ತೆ, ಇಲ್ಲ 4 ಆನ್ಸರ್ ಇರ್ಬೋದು. ಆದ್ರೆ ಏನ್ ಮಾಡ್ಕೊಳ್ಳಿ, ಕರೆಕ್ಟ್ ಆಗಿ ನೋಡ್ಕೊಂಡೆ. ಸೊ ಈ ತರ ಒಂದು ಆಪ್ಷನ್ಸ್ ಇರುತ್ತೆ. ಓಕೆ, ಹೋಗೋಣ. ಸೊ ಮೊದಲನೇ ಪ್ರಶ್ನೆ, ಓಕೆ, ಇಸ್ರೇಲಿಯರ ಪಿತೃಗಳಲ್ಲಿ ಎಷ್ಟು ಮಂದಿ ಐಗುಪ್ತ ದೇಶಕ್ಕೆ ಹೋದರು? ಇಸ್ರೇಲಿಯರ ಪಿತೃಗಳಲ್ಲಿ ಎಷ್ಟು ಮಂದಿ ಐಗುಪ್ತ ದೇಶಕ್ಕೆ ಹೋದರು? 70. ದಯವಿಟ್ಟು ಆನ್ಸರ್ ಯಾರು ಹೇಳ್ಬೇಕಾಗಿಲ್ಲ, ಆನ್ಸರ್ ಯಾರು ಹೇಳ್ಬೇಕಾಗಿಲ್ಲ. ನೀವೇನ್ ಮಾಡಿ, ಇಲ್ಲಿ ಎ ಆಪ್ಷನ್ ಎ 50, ಆಪ್ಷನ್ ಬಿ 60, ಆಪ್ಷನ್ ಸಿ 70, ಆಪ್ಷನ್ ಡಿ 80 ಇದೆ. ಎ ಬಿ ಸಿ ಡಿ ಎಂಟ್ರಿ ಮಾಡ್ಬೇಕು. ಓಕೆನಾ ರಿಚರ್ಡ್ ಬ್ರದರ್, ಉಂಗುಳ್ಕೊಂಡು ಕೇಕದಿಲ್ಲ. ಹಾ ರಿಚರ್ಡ್ ಬ್ರದರ್, ಒಂದ್ಸತಿ ರೂಲ್ಸ್ ಬಿಡಿ, ಯಾಕಂದ್ರೆ ನಮ್ಮ ಆನಂದ್ ಬ್ರದರ್ ಹೊಸ್ತಾಗ ಜನ ಆಗಿರೋದ್ರೆ ಅವ್ರಿಗೆ ಗೊತ್ತಿಲ್ಲ. ಹೌದಾ? ಅದನ್ನ ನೀವು ಸ್ವಲ್ಪ ಅವ್ರಿಗೆ ಹೇಳ್ಬಿಡಿ. ಆನಂದ್ ಬ್ರದರ್, ಆನಂದ್ ಬ್ರದರ್, ಗುಡ್ ಈವ್ನಿಂಗ್. ಒಂದ್ನಿಮಿಷ ರಿಚರ್ಡ್, ಒಂದ್ ಮಿನಿಟ್. ಓಕೆ, ಎಲ್ಲರನ್ನು ಮ್ಯೂಟ್ ಮಾಡ್ಬಿಟ್ಟಿದೀನಿ, ನಿಮಗೆ ಕೋಸ್ಟ್ ಮಾಡಿದ್ದೀನಿ, ಒಂದ್ ಮಿನಿಟ್ ಡಿಸ್ಟರ್ಬೆನ್ಸ್ ಆಗಬೇಡ. ಆಮೇಲೆ ಎಲ್ಲರೂ ನಾನು ಮ್ಯೂಟ್ ಮಾಡ್ತೀನಿ. ಒಂದ್ಸರಿ ರೂಲ್ಸ್ ಹೇಳ್ಬಿಡಿ ರಿಚರ್ಡ್, ಒಂದ್ಸರಿ ಅವ್ರಿಗೆ ಅರ್ಥ ಹಂಗೆ ಪ್ಲೀಸ್. ಓಕೆ ಓಕೆ, ಖಂಡಿತನ ಹೇಳ್ತೇನೆ. ಅನಂತ್ ಬ್ರದರ್, ಗುಡ್ ಈವ್ನಿಂಗ್. ಸೊ ಮತ್ತೆ ಬ್ರದರ್ ಹೊಸಬ್ರಾಗ ಯಾರಿದ್ರು ಎಲ್ರಿಗೂ ರೂಲ್ಸ್ ತಿಳ್ಕೊಳ್ಳಿ. ಕ್ವಿಜ್ ಅಲ್ಲಿ ಇರುವಂತ ರೂಲ್ಸ್ ರೆಗ್ಯುಲೇಷನ್ ಏನಿದೆ ಅಂದ್ರೆ, ಇಲ್ಲಿ ನಾವು ಪ್ರಶ್ನೆ ಕೇಳ್ತೀವಿ, ಯಾರು ಉತ್ತರ ಮಾಡುವಂತ ಅವಶ್ಯಕತೆ ಇರೋಲ್ಲ. ಗ್ರೂಪ್ ಅಲ್ಲಿ ನಿಮ್ಮ ಮೈಕ್ನ ಮ್ಯೂಟ್ ಮಾಡಿ ಇಲ್ಲಿ ಯಾರು ಆನ್ಸರ್ ಮಾಡ್ಬೇಕಾಗಿರಲ್ಲ. ದಯವಿಟ್ಟು ಒಂದು ಪುಸ್ತಕವನ್ನ ಇಟ್ಟು, ಇಲ್ಲ ಒಂದು ಪೇಪರ್ನ ಇಟ್ಟು, ಪುಸ್ತಕವನ್ನ ಇಟ್ಕೊಳ್ಳಿ, ಒಳ್ಳೇದಿರುತ್ತೆ, ರೆಕಾರ್ಡ್ ಇರುತ್ತೆ. ಅದರಲ್ಲಿ ಈ ಕಿಸ್ಗಂತ ಬರೀರಿ, ಕೆಲವಂತ ಪ್ರಶ್ನೆಗೆ ಉತ್ತರವನ್ನ ಕ್ಲಿಯರ್ ಆಗಿ ಬರೀರಿ. ಒಂದನೇ ಪ್ರಶ್ನೆಗೆ ಉತ್ತರ ಇದು, ಎರಡನೇ ಪ್ರಶ್ನೆಗೆ ಉತ್ತರ ಇದು ಅಂತ ಕ್ಲಿಯರ್ ಆಗಿ ಬರೀರಿ. ಬರ್ದಾದ್ಮೇಲೆ ನನ್ನ ಪ್ರಶ್ನೆ ಕೇಳೋದೆಲ್ಲ ಮುಕ್ತಾಯ ಆದ್ಮೇಲೆ ಮುಗೀತು ಅಂತ ನಾನು ಹೇಳಿರ್ತೀನಿ. ಅವಾಗ ನೀವೇನ್ ಮಾಡ್ತೀರ ಅಂದ್ರೆ, ನೀವು ಆ ಒಂದು ಇದನ್ನ, ಈ ನಮ್ಮ ಗ್ರೂಪ್ ಇರ್ತಿತ್ತಲ್ಲ, ಆ ಗ್ರೂಪ್ಗೆ, ಆನ್ಲೈನ್ ಗ್ರೂಪ್ಗೆ ವಾಟ್ಸ್ಆಪ್ ಮಾಡಿ ಆನ್ಸರ್ ಆಗಿದೆ ಬ್ರದರ್. ಅದಾದ ನಂತರ ನಾವು ಉತ್ತರವನ್ನ ನೋಡೋಣ. ಉತ್ತರವನ್ನ ನೋಡ್ಬೇಕಾದ್ರೆ, ಯಾರು ಬರೆಯಕ್ಕಾಗಿಲ್ಲ, ನನಗೆ ಬರೆಯಕ್ಕೆ ಆಗಲ್ಲ, ಬರೆಯಕ್ಕೆ ಬರಲ್ಲ ಅನ್ನೋರ್ಗೆ ಮಾತ್ರ
ಓದು ಬರ ಬರಲ್ಲ ಅನ್ನೋರ್ ಮಾತ್ರ ಇದೊಂದು ಆಪ್ಷನ್ಸ್. ಅದರಲ್ಲಿ ಮುಖ್ಯವಾಗಿ ನಮ್ಮ ಎಲ್ಲಪ್ಪ ಬ್ರದರ್ಗೆ ಈ ಪ್ರಶ್ನೆನ ಕೇಳ್ತೀವಿ, ಅವ್ರು ಅದನ್ನ ಉತ್ತರವನ್ನ ಹೇಳ್ತಾರೆ. ಅದೇ ಸಮಯದಲ್ಲಿ ನೀವು ಉತ್ತರವನ್ನ ಗಮನಿಸ್ಕೊಬಹುದು. ಇದು ಈ ಒಂದು ಕ್ವಿಜ್ ಪ್ರೋಗ್ರಾಮ್ ಇರುವಂತಹ ಮುಖ್ಯವಾದ ವಿಷಯ. ಅದರಿಂದ ಪ್ರಶ್ನೆ ಕೇಳೋರ್ಗೆ ಯಾರು ಉತ್ತರ ಮಾಡ್ಬೇಕಾಗಿಲ್ಲ, ಬರೀ ಬರ್ಕೊಂಡಿದ್ರೆ ಸಾಕು, ಅದನ್ನ ವಾಟ್ಸ್ಆಪ್ ಮಾಡ್ಬೇಕು. ಓಕೆ, ಶುರು ಮಾಡೋಣ. ಇಲ್ಲಿ ನಿಮ್ಗೆ ಟೈಮ್ ಪೀರಿಯಡ್ ಕೊಡ್ತಾ ಇದೀನಿ. ಕಾರ್ತಿಕ್ ಬ್ರೋ, ಉಂಗಳಕ್ಕು ಪುರಿಞ್ಜಿರ್ಕೊ ನೆನಿಕ್ರೇನ್. ಮುಕ್ತಾಯವಾಗಿದೆ. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ ಟೂ. ಮೋಶೆಯು 40 ದಿನ ಹಗಲಿರಲು ದೇವರ ಸನ್ನಿಧಿಯಲ್ಲಿ ಬಿದ್ದಿರಲು ಕಾರಣವೇನು? ಓಕೆ, ದಯವಿಟ್ಟು ಪಿಕ್ಚರ್ಸ್ ನ ನೋಡಕ್ ಹೋಗ್ಬೇಡ್ರಿ, ಪಿಕ್ಚರ್ಸ್ ಬೇರೆ ಇರುತ್ತೆ ಅಲ್ಲಿ, ಅದರಿಂದ ಪಿಕ್ಚರ್ಸ್ ನೋಡಿ ಆನ್ಸರ್ ಮಾಡಕ್ ಹೋಗ್ಬೇಡ್ರಿ. ಇಲ್ಲಿ ಪ್ರಶ್ನೆ ಮಾತ್ರ ಗಮನಿಸಿ. ಮೋಶೆ 40 ದಿನ ಹಗಲಿರುವ ದೇವರ ಸನ್ನಿಧಿಯಲ್ಲಿ ಬಿದ್ದಿರಲು ಕಾರಣವೇನು? ಆಪ್ಷನ್ ಎ, ತಾನು ಕಾನಾನ್ ದೇಶಕ್ಕೆ ಹೋಗದ ಕಾರಣ, ದೇವರು ತನ್ನ ಸನ್ನಿಧಿಯಲ್ಲಿ ಇರಬೇಕೆ ಎಂದು ಹೇಳಿದ್ದರಿಂದ, ಬಿ ಸಿ ಇಸ್ರೇಲ್ ಅನ್ನು ದೇವರು ನಾಶ ಮಾಡಬೇಕೆಂದರಿಂದ, ಆಪ್ಷನ್ ಡಿ ಮೇಲಿನ ಮೂರು ಕಾರಣಗಳಿಂದ. ಎ ಬಿ ಸಿ ಡಿ ಯಾವುದು ಸರಿ ಅಂತ ಬರೆಯೋದು. ಓಕೆ, ಮತ್ತೊಂದ್ಸರಿ ರಿಪೀಟ್ ಮಾಡ್ತೀನಿ. ತಾನು ಕಾನಾನ್ ದೇಶಕ್ಕೆ ಹೋಗದ ಕಾರಣ. ಕಾರ್ತಿಕ್ ಬ್ರದರ್ ಇರ್ಕಿಂಗ್ಲ ನಿಂಗೆ? ಓಕೆ, ಸೊ ತಾನು ಕಾನಾನ್ ದೇಶಕ್ಕೆ ಹೋಗದ ಕಾರಣ ದೇವರು ತನ್ನ ಸನ್ನಿಧಿಯಲ್ಲಿ ಇರಬೇಕೆಂದರಿಂದ, ಆಪ್ಷನ್ ಬಿ. ಆಪ್ಷನ್ ಸಿ ಇಸ್ರೇಲರನ್ನು ದೇವರು ನಾಶ ಮಾಡಬೇಕು. ಓಕೆ, ಇದು ನಿಮ್ಗೆ ಸ್ಲೈಡ್ ಅಲ್ಲಿ ಇದೆ, ಅದನ್ನು ಓದ್ಕೊಳ್ಳಿ. ನಿಮ್ಮ ಸಮಯ ಈಗ ಸ್ಟಾರ್ಟ್ ಆಗ್ತಾ ಇದೆ. ಸೆಕೆಂಡ್ 1. ಕ್ವಶನ್ ನಂಬರ್ 3. ದೇವರು ಇಸ್ರೇಲರಿಗೆ ಕಾನಾನ್ ದೇಶವನ್ನು ಸ್ವಾಧೀನ ಮಾಡಲು ಕಾರಣವೇನು? ಮಾಡಿಸಲು ಕಾರಣವೇನು? ಯಾವ ಒಂದು ಕೆಳಗಿನ ಕಾಲದಿಂದ ಇಸ್ರೇಲರಿಗೆ ಆ ಒಂದು ಕಾನಾನ್ ದೇಶವನ್ನು ದೇವರು ಸ್ವಾಧೀನ ಮಾಡಿಕೊಡ್ತಾರೆ ಅನ್ನೋದು ಪ್ರಶ್ನೆ. 1, ಎ ಅವರ ಪುಣ್ಯ ಫಲದಿಂದ, ಬಿ ಆ ಜನಾಂಗದ ದುರ್ನಡತೆಯಿಂದ, ಸಿ ಪಿತೃಗಳಿಗೆ ಮಾಡಿದ ವಾಗ್ದಾನದಿಂದ, ಡಿ ಮೊದಲೆರಡು ಸರಿ. ಮತ್ತೆ ಕೇಳ್ತೀನಿ, ಅವರ ಪುಣ್ಯ ಫಲದಿಂದ, ಅವ್ರು ಮಾಡಿದ ಒಳ್ಳೆ ಕೆಲಸದಿಂದನಾ? ಎ ಬಿ ಆ ಜನಾಂಗದ ದುರ್ನಡತೆಯಿಂದ, ಅವ್ರು ಮಾಡಿದಂತ ಕೆಟ್ಟ ಕಾರ್ಯಗಳ ನಿಮಿತ್ತ ಇದ್ದಿಂದನಾ? ಸಿ ಪಿತೃಗಳಿಗೆ ಮಾಡಿದ ವಾಗ್ದಾನದಿಂದ, ಅಬ್ರಾಹಿಂ ಇಸಾಕ್ಗೆ ಏನ್ ವಾಗ್ದಾನ ಮಾಡ್ತಾರ ವಾಗ್ದಾನಕ್ಕೋಸ್ಕರನಾ? ಡಿ ಮೊದಲೆರಡು ಸರಿ, ಮೊದಲು ಮತ್ತೆ ಎರಡನೇದು ಇದು ಮಾತ್ರ ಸರಿ ಅಂತ ಬಿ ಇದೆ. ಇದರಲ್ಲಿ ಯಾವುದು ಸರಿ ಅಂತ ಹೇಳ್ಬೇಕು. ಯುವರ್ ಟೈಮ್ ಸ್ಟಾರ್ಟ್ ನೌ. ಟೈಮ್ ನ ಹಾಕೋದು ನಿಮ್ಗೆ ಅವಕಾಶ ಸಿಗ್ಲಿ ಅಂತ, ಯಾಕಂದ್ರೆ ಈಗ ಸ್ಕ್ರೀನ್ ನಿಮ್ಗೆ ಕಾಣಿಸಲ್ಲ, ಅದರಿಂದ ಅದನ್ನ ಕೇಳ್ಕೊಂಡು ಕರೆಕ್ಟ್ ಆಗಿ ಆನ್ಸರ್ ಮಾಡ್ಕೊಳ್ಳಿ. ಓಕೆ, 6, 5, 4, 3, 2, 1. ಕ್ವಶನ್ ನಂಬರ್ 4. ಅವರ ಮುಂದೆ ನಿಲ್ಲುವವರು ಯಾರು ಎಂಬ ಮಾತು ಯಾರ ಕುರಿತಾಗಿದೆ? ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ. ಅವರ ಮುಂದೆ ನಿಲ್ಲುವವರು ಯಾರು ಎಂಬ ಮಾತು ಯಾರ ಕುರಿತಾಗಿದೆ? ಅವ್ರ ಮುಂದೆ ಯಾರು ನಿಂತ್ಕೊಳಕ್ಕಾಗುತ್ತೆ ಅನ್ನೋಂತ ಒಂದು ಜನಾಂಗ ಇದ್ದು ಆ ಜನಾಂಗದ ಬಗ್ಗೆ ಮಾತಾಡ್ತಿರೋದು. ಯಾರು ಅಂತ ನೋಡ್ಬೇಕಾದ್ರೆ ಆಪ್ಷನ್ ಎ ಅಮೆಲೇಕ್ಯರು, ಆಪ್ಷನ್ ಬಿ ಐಗುಪ್ತರು, ಆಪ್ಷನ್ ಸಿ ಅಸಕಲ್ಯರು, ಆಪ್ಷನ್ ಡಿ ಅನಾಕ್ಯರು. ಆಪ್ಷನ್ ಎ ಅಮೆಲೇಕ್ಯರು, ಆಪ್ಷನ್ ಬಿ ಐಗುಪ್ತರು, ಆಪ್ಷನ್ ಸಿ ಅಸಕಲ್ಯರು, ಆಪ್ಷನ್ ಡಿ ಅನಾಕ್ಯರು. ಓಕೆ, ಎ ಬಿ ಸಿ ಡಿಲಿ ಯಾವುದಂತ ನೀವು ಮೆನ್ಷನ್ ಮಾಡಿ. ನಿಮ್ಮ ಸಮಯ ಈಗ ಸ್ಟಾರ್ಟ್ ಆಗ್ತಾ ಇದೆ. ಯುವರ್ ಟೈಮ್ ಸ್ಟಾರ್ಟ್ ನೌ.
14 ಸೆಕೆಂಡ್, 10 ಸೆಕೆಂಡ್, 4, 3, 2, 1. ಐದು. ಸೊ ಐದನೇ ಪ್ರಶ್ನೆ ಏನಂದ್ರೆ, ಪೂರ್ವಿಕರಿಗೆ ಗೊತ್ತಿಲ್ಲದಿದ್ದು ಯಾವುದು? ಇಸ್ರೇಲ್ ಜನರಿಗೆ ಏನೊಂದು ವಿಷಯ ಗೊತ್ತಿತ್ತೋ ಅದ್ರಲ್ಲಿ ಒಂದ್ ವಿಷಯ ಪೂರ್ವಿಕರಿಗೆ ಗೊತ್ತಿಲ್ಲದೆ ಒಂದು ವಿಷಯ ನಿಮ್ಗೆ ಮಾಡಿದೀನಿ ಅಂತ ದೇವ್ರು ಹೇಳ್ತಾ ಇದ್ರು. ಅದು ಯಾವುದು? ಆಪ್ಷನ್ ಎ ಕಾನಾನ್ ದೇಶ, ಆಪ್ಷನ್ ಬಿ ಕಾನಾನಿನ ಫಲಗಳು, ಆಪ್ಷನ್ ಸಿ ಅಂಜುರ, ಆಪ್ಷನ್ ಡಿ ಮಣ್ಣ. ಆಪ್ಷನ್ ಎ ಕಾನಾನ್ ದೇಶ, ಆಪ್ಷನ್ ಬಿ ಕಾನಾನಿನ ಫಲಗಳು, ಆಪ್ಷನ್ ಸಿ ಅಂಜುರ, ಆಪ್ಷನ್ ಡಿ ಮಣ್ಣ. ನಾನು ಮೊದಲೇ ಹೇಳಿದ್ದೀನಿ ನಿಮ್ಗೆ ಇಲ್ಲಿ ಒಂದೇ ಉತ್ತರಗಳಿರಲ್ಲ, ಅದು ಕ್ಲೂ ಕೊಟ್ಬಿಟ್ಟಿದೀನಿ. ಹುಡುಕೊಂಡು ಕರೆಕ್ಟ್ ಆಗಿ ಎರಡು ಇದ್ರೂ ಎರಡು ಅಂತ ಬರೀರಿ, ಒಂದಿದ್ರು ಒಂದಂತಾನೆ ಬರೀರಿ, ಕನ್ಫ್ಯೂಷನ್ ಆಗ್ಬೇಡಿ. ಓಕೆ, ಯುವರ್ ಟೈಮ್ ಸ್ಟಾರ್ಟ್ ನೌ. ಟ್ವೆಂಟಿ ಸೆಕೆಂಡ್, ಫೈವ್ ಸೆಕೆಂಡ್, ತ್ರೀ ಟೂ ಒನ್. ಕ್ವಶನ್ ನಂಬರ್ ಸಿಕ್ಸ್, ಕಬ್ಬಿಣದ ಕಲ್ಲು ಎಲ್ಲಿ ಸಿಗುತ್ತದೆ? ಕಬ್ಬಿನ ಆಪ್ಷನ್ ಎ ಸೀನಾಯಿ ಬೆಟ್ಟದಲ್ಲಿ. ಹುಟ್ಟುವ ನೀವು ಹೇಳುವ ಚಿತ್ತಡ ಸೊಲ್ಲ ಚಿತ್ತವರ ಸೊಲ್ಲ ಸೈಲೆಂಟ್. ಆಪ್ಷನ್ ಎ ಸೀನಾಯಿ ಬೆಟ್ಟದಲ್ಲಿ, ಆಪ್ಷನ್ ಬಿ ಕಾನಾನ್ ದೇಶದಲ್ಲಿ, ಆಪ್ಷನ್ ಸಿ ಐಗುಪ್ತದಲ್ಲಿ, ಆಪ್ಷನ್ ಡಿ ಪಾರಾನ್ ಅರಣ್ಯದಲ್ಲಿ. ಕಬ್ಬಿಣದ ಕಲ್ಲು ಎಲ್ಲಿ ಸಿಗುತ್ತದೆ? ಆಪ್ಷನ್ ಎ ಸೀನಾಯಿ ಬೆಟ್ಟದಲ್ಲಿ, ಆಪ್ಷನ್ ಬಿ ಕಾನಾನ್ ದೇಶದಲ್ಲಿ, ಆಪ್ಷನ್ ಸಿ ಐಗುಪ್ತದಲ್ಲಿ, ಆಪ್ಷನ್ ಡಿ ಪಾರಾನ್ ಅರಣ್ಯದಲ್ಲಿ. ಯುವರ್ ಟೈಮ್ ಸ್ಟಾರ್ಟ್ ನೌ. ಟ್ವೆಂಟಿ ಟೂ ಸೆಕೆಂಡ್, ಏಯ್ಟೀನ್, ಫೋರ್ಟೀನ್, ಏಟ್, ಫೋರ್, ತ್ರೀ, ಟೂ, ಒನ್. ದೇವರು ವಾಗ್ದಾನ ಮಾಡಿದ ದೇಶದಲ್ಲಿ, ಕ್ವಶನ್ ನಂಬರ್ ಸೆವೆನ್, ಏಳನೇ ಪ್ರಶ್ನೆ, ದೇವರು ವಾಗ್ದಾನ ಮಾಡಿದ ದೇಶದಲ್ಲಿ ಇವುಗಳಲ್ಲಿ ಯಾವ ಹಣ್ಣು ದೊರೆಯುತ್ತದೆ? ದೇವರು ವಾಗ್ದಾನ ಮಾಡಿದ ದೇಶಗಳಲ್ಲಿ ಇವುಗಳಲ್ಲಿ ಯಾವ ಹಣ್ಣು ದೊರೆಯುತ್ತದೆ? ದ್ರಾಕ್ಷೆ, ದಾಳಿಂಬ, ಸೇಬು, ಅಂಜೂರ. ಆಪ್ಷನ್ ಎ ದ್ರಾಕ್ಷೆ, ಆಪ್ಷನ್ ಬಿ ದಾಳಿಂಬ, ಆಪ್ಷನ್ ಸಿ ಸೇಬು, ಆಪ್ಷನ್ ಡಿ ಅಂಜೂರ. ಅಂಜೂರು ಅಂತಿದೆ, ಅಂಜೂರ ಮಾಡ್ಕೊಳ್ಳಿ, ಮತ್ತೆ ಕನ್ಫ್ಯೂಷನ್ ಮಾಡ್ಕೊಂಡು ಹೋಗ್ಬಿಡಿ, ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ. ಈ ನಾಲ್ಕರಲ್ಲಿ ಯಾವ ಹಣ್ಣು ದೊರೆಯುತ್ತದೆ? ಯುವರ್ ಟೈಮ್ ಸ್ಟಾರ್ಟ್ ನೌ. ಟ್ವೆಂಟಿ ಫೈವ್ ಸೆಕೆಂಡ್, ಫೈವ್, ಫೋರ್, ತ್ರೀ, ಟೂ, ಒನ್. ನೆಕ್ಸ್ಟ್. ಓಕೆ, ಕ್ವಶನ್ ನಂಬರ್ ಏಟ್, ದೇವರು ಸ್ವಾಧೀನಪಡಿಸುವ ದೇಶದ ಜನಾಂಗಗಳನ್ನು ಶೀಘ್ರವಾಗಿ ಯಾಕೆ ನಾಶ ಮಾಡಬಾರದು? ದೇವರು ಸ್ವಾಧೀನಪಡಿಸುವ ದೇಶದ ಜನಾಂಗಗಳನ್ನು ಶೀಘ್ರವಾಗಿ ಯಾಕೆ ನಾಶ ಮಾಡಬಾರದು? ಆಪ್ಷನ್ ಎ ಕಾಡು ಮೃಗಗಳು ಹೆಚ್ಚುತ್ತದೆ, ದೇಶವು ಬರಡಾಗುತ್ತದೆ, ಕಳ್ಳರು ಹೆಚ್ಚಾಗುತ್ತಾರೆ, ಇವು ಯಾವುದೂ ಇಲ್ಲ. ಆಪ್ಷನ್ ಎ ಕಾಡು ಮೃಗಗಳು ಹೆಚ್ಚುತ್ತದೆ, ಬಿ ದೇಶವು ಬರಡಾಗುತ್ತದೆ, ಸಿ ಕಳ್ಳರು ಹೆಚ್ಚಾಗುತ್ತಾರೆ, ಡಿ ಇವು ಯಾವುದೂ ಇಲ್ಲ. ಓಕೆ, ಸೊ ಯುವರ್ ಟೈಮ್ ಸ್ಟಾರ್ಟ್ ನೌ. ಟ್ವೆಂಟಿ ಫೈವ್,
10. Four, three, two, one. Question number 9. ಯಾರ ಹೆಸರನ್ನು ಭೂಮಿಯ ಮೇಲೆ ಉಳಿಯ ಮಾಡಬಾರದು? ಯಾರ ಹೆಸರನ್ನು ಭೂಮಿಯ ಮೇಲೆ ಉಳಿಯ ಮಾಡಬಾರದು? ಇವ್ರ ಹೆಸರನ್ನ ಭೂಮಿ ಮೇಲೆ ಇರದಂಗೆ ತೆಗೆದಾಕ್ಬೇಕು ಅಂತ ಹೇಳ್ತಿತ್ತು. ಅದು ಯಾರ ಹೆಸರು ಅಂತ ಹೇಳ್ಬೇಕು. ಸೊ ಆಪ್ಷನ್ ಎ ಕಾನಾನಿನ ಮಕ್ಕಳು, ಆಪ್ಷನ್ ಬಿ ಕಾನಾನಿನ ಪ್ರಾಣಿಗಳು, ಆಪ್ಷನ್ ಸಿ ಕಾನಾನಿನ ವಿಗ್ರಹಗಳು, ಆಪ್ಷನ್ ಡಿ ಕಾನಾನಿನ ಅರಸರು. ಆಪ್ಷನ್ ಎ ಕಾನಾನಿನ ಮಕ್ಕಳು, ಆಪ್ಷನ್ ಬಿ ಕಾನಾನಿನ ಪ್ರಾಣಿಗಳು, ಆಪ್ಷನ್ ಸಿ ಕಾನಾನಿನ ವಿಗ್ರಹಗಳು, ಆಪ್ಷನ್ ಡಿ ಕಾನಾನಿನ ಅರಸರು. ಯುವರ್ ಟೈಮ್ ಸ್ಟಾರ್ಟ್ ನೌ. Ten, four, three, two, one. Question number 10. ಹತ್ತನೇ ಪ್ರಶ್ನೆ. ಅನ್ಯ ಜನಾಂಗದವರ ವಿಗ್ರಹವನ್ನು ಏನು ಮಾಡಬೇಕು? ಅನ್ಯ ಜನಾಂಗದವರ ವಿಗ್ರಹವನ್ನು ಏನು ಮಾಡ ವಿಗ್ರಹಗಳನ್ನು ಏನು ಮಾಡಬೇಕು? ಸೊ ದೇವರು ಇಸ್ರೇಲ್ ಜನ ಕೊಡುವಂತಹ ದೇಶ, ಅವ್ರ ಸ್ವಾಧೀನ ಪಡಿಸ ಮೇಲೆ ಅಲ್ಲೊಂದು ವಿಗ್ರಹ ಇರುತ್ತೆ, ಅದನ್ನ ಈ ರೀತಿ ಮಾಡಬೇಕು ಅಂತ ದೇವರು ಹೇಳ್ತಾರೆ. ಏನ್ ಮಾಡ್ಬೇಕು? ಆಪ್ಷನ್ ಎ ಮಣ್ಣಿನಲ್ಲಿ ಹೂಣಬೇಕು, ಆಪ್ಷನ್ ಬಿ ನೀರಿನಲ್ಲಿ ಬಿಸಾಡಬೇಕು, ಆಪ್ಷನ್ ಸಿ ಮೊದಲೆರಡು ಸರಿ, ಇವೆರಡು ಸರಿ ಅಂದ್ರೆ ಮೊದಲು ಎ ಮತ್ತೆ ಬಿ ಮಾತ್ರ ಸರಿ ಅಂತ, ಆಪ್ಷನ್ ಡಿ ಬೆಂಕಿಯಲ್ಲಿ ಸುಡಬೇಕು. ಆಪ್ಷನ್ ಎ ಮಣ್ಣಿನಲ್ಲಿ ಹೂಣಬೇಕು, ಆಪ್ಷನ್ ಬಿ ನೀರಿನಲ್ಲಿ ಬಿಸಾಡಬೇಕು, ಆಪ್ಷನ್ ಸಿ ಇವೆರಡು ಸರಿ, ಮೊದಲು ಎರಡು ಸರಿ ಅಂತ ಸಿ ಹೇಳ್ತಾ ಇದೆ. ಈಗ ಡಿ ಏನ್ ಹೇಳ್ತಾ ಇದೆ ಅಂದ್ರೆ ಬೆಂಕಿಯಲ್ಲಿ ಸುಡಬೇಕು. ಈ ಎ ಬಿ ಸಿ ಯಾವ್ದು ಸರಿ ಅಂತ ಹೇಳ್ಬೇಕು. ಯುವರ್ ಟೈಮ್ ಸ್ಟಾರ್ಟ್ ನೌ. ರಿಚರ್ಡ್ ಅನ್ಮ್ಯೂಟ್ ಮಾಡಿ. ರಿಚರ್ಡ್ ಬ್ರದರ್ ಅನ್ಮ್ಯೂಟ್ ಮಾಡಿ ಮಾತಾಡಿ. ರಿಚರ್ಡ್ ಬ್ರದರ್ ಮ್ಯೂಟ್ ಆಗಿದೆ ನೋಡಿ ಬ್ರದರ್. ರಿಚರ್ಡ್ ಬ್ರದರ್ ಮ್ಯೂಟ್ ಆಗಿದೆ, ಅನ್ಮ್ಯೂಟ್ ಮಾಡಿ ಮಾತಾಡಿ ರಿಚರ್ಡ್ ಬ್ರದರ್. ಹಲೋ ರಿಚರ್ಡ್ ಬ್ರದರ್, ಹಲೋ ರಿಚರ್ಡ್ ಬ್ರದರ್, ಹಲೋ
ಓಕೆ ರಿಚರ್ಡ್ ಕಂಟಿನ್ಯೂ. ವಾಯ್ಸ್ ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆ ರಿಚರ್ಡ್, ಮಾತಾಡಿ. ಓಕೆ ಓಕೆ, ಒಂದ್ ನಿಮಿಷ. ಸೊ ಟ್ವೆಲ್ತ್, ದೇವರ ಮಾತುಗಳನ್ನು ಯಾವಾಗ ಮಾತ್ರ ಮಾತಾಡಬೇಕು? ಸೊ ಎ ಆಪ್ಷನ್, ಎ ಕೂತಿರುವಾಗ, ಆಪ್ಷನ್ ಬಿ ನಡೆಯುವಾಗ, ಆಪ್ಷನ್ ಸಿ ಮಲಗುವಾಗ, ಆಪ್ಷನ್ ಡಿ ಏಳುವಾಗ. ಓಕೆ, ಸೊ ಯುವರ್ ಟೈಮ್ ಸ್ಟಾರ್ಟ್ ನೌ. ಟ್ವೆಂಟಿ, ಟೆನ್, ತ್ರೀ, ಟು, ಒನ್. ಓಕೆ, ಸೊ ಫೈನಲ್ ಕ್ವೆಶ್ಚನ್. ಸೊ ಈ ಒಂದು ಐದು ಅಧ್ಯಾಯಗಳಲ್ಲಿ ನಿಮಗೆ ಇಷ್ಟವಾದ ಒಂದು ವಾಕ್ಯ, ಅಂದ್ರೆ ನಿಮ್ಮ ಇಷ್ಟ ಅಂತಲ್ಲ, ನಿಮ್ಗೆ ಯಾವ್ದು ಒಂದು ವಿಷಯ ತುಂಬಾ ಮನಸ್ಸಿಗೆ ಟಚ್ ಆಯ್ತು ಅನ್ನೋ ಒಂದು ವಾಕ್ಯ, ಯಾಕೆ ಇಲ್ಲ ಯಾವ್ದಾದ್ರು ಒಂದು ಘಟನೆ, ಆ ಘಟನೆ ಯಾಕೆ ನಿಮ್ಗೆ ತುಂಬಾ ಅದು ಮನಸ್ಸಿಗೆ ನಾಟ್ತು, ಏನಿದು ಅದ್ರಲ್ಲ ಏನ್ ಪಾಠ ಆಯ್ತು ಅನ್ನೋದು ಒಂದೇ ಲೈನ್ ಅಲ್ಲಿ, ತುಂಬಾ ಜಾಸ್ತಿ ಬರೆಯೋದು ಬೇಕಾಗಿಲ್ಲ, ಒಂದೇ ಲೈನ್ ಅಲ್ಲಿ ಈ ಹದಿಮೂರನೇದು ಬರಿಬೇಕು. ಓಕೆ, ಸೊ ಈ ಒಂದು ಐದು ಅಧ್ಯಾಯಗಳಲ್ಲಿ, ಆರರಿಂದ ಹತ್ತನವರೆಗಿರುವ ಧರ್ಮೋಪದೇಶ ಆರು ಅಧ್ಯಾಯದಿಂದ ಹತ್ತನೇ ಅಧ್ಯಾಯದಲ್ಲಿ ನಿಮ್ಗೆ ತುಂಬಾ ಮನಸ್ಸಿಗೆ ನಾಟಿದಂತ ವಿಷಯವಾಗ್ಲಿ ವಾಕ್ಯವಾಗ್ಲಿ ಅದು ಕಾರಣವೇನು ಅಷ್ಟೇ. ಓಕೆನಾ, ಇಷ್ಟನ್ನ ಬರೀರಿ, ಬರ್ದು ನಮ್ಮ ಒಂದು ಗ್ರೂಪ್ ಅಲ್ಲಿ ಏನ್ ಮಾಡ್ತೀರಾ ಅಂದ್ರೆ ನಿಮ್ಮ ಒಂದು ಉತ್ತರವನ್ನ ನೀವು ಪೋಸ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬಹುದು. ಇದಾದ ನಂತರ ನಾವು ಉತ್ತರಕ್ಕೆ ಏನ್ ಮಾಡೋಣ, ಹೋಗೋಣ. ಯುವರ್ ಟೈಮ್ ಸ್ಟಾರ್ಟ್ ನೌ. ರಿಚರ್ಡ್ ಬ್ರದರ್, ಬೇರೆ ಕ್ವೆಶನ್ಸ್ ಕೆಲವು ಜನ ಗೊತ್ತಾಗಿಲ್ವಂತೆ, ಫೋರ್ತ್ ಮತ್ತೆ ಫಿಫ್ತ್ ಕ್ವೆಶನ್ ರಿಪೀಟ್ ಮಾಡಿ ರಿಚರ್ಡ್. ಓಕೆ ಓಕೆ, ಒಂದ್ ನಿಮಿಷ. ಫೋರ್ತ್, ಫಿಫ್ತ್, ಫೋರ್ತ್, ಫಿಫ್ತ್. ಓಕೆ, ಫಿಫ್ತ್ ಫಿಫ್ತ್ ಹೇಳ್ತೀನಿ ಕೇಳಿ. ಪೂರ್ವಿಕರಿಗೆ ಗೊತ್ತಿಲ್ಲದಿದ್ದದ್ದು ಯಾವುದು ಅಂದ್ರೆ, ಇಸ್ರೇಲ್ ಜನರಿಗೆ ಹೇಳ್ತಾ ಇದಾರೆ ದೇವರು, ಪೂರ್ವಿಕರಿಗೆ ಗೊತ್ತಿಲ್ಲದಂತ ಒಂದು ವಿಷಯ ಇದೆ, ನಿಮ್ಗೆ ಗೊತ್ತಿರೋದು ಅವ್ರಿಗೆ ಗೊತ್ತಿಲ್ಲ, ಅದ್ ಯಾವ್ದು ಅನ್ಬಿಟ್ಟು. ಒಂದು ಕಾನಾನ್ ದೇಶ, ಅವ್ರು ನೋಡ್ದೆ ಇದ್ದದ್ದಿರ್ಬೋದು, ಅವ್ರು ಕೇಳ್ದೇ ಇದ್ದಿರ್ಬೋದು, ಆ ವಿಷಯ ಕಾನಾನ್ ದೇಶ, ಕಾನಾನಿನ ಫಲಗಳು, ಅಂಜುರ, ಮನ್ನ. ದೇವ್ರ ವಾಕ್ಯ ಏನ್ ಹೇಳುತ್ತೆ ಅದನ್ನ ಹೇಳ್ಬೇಕು. ಎ ಕಾನಾನ್ ದೇಶ, ಬಿ ಕಾನಿನ ಫಲಗಳು, ಸಿ ಅಂಜುರ, ಡಿ ಮನ್ನ. ಇದು ಫಿಫ್ತ್. ಸೊ ಫೋರ್ತ್ ನೋಡೋಣ, ನಾಲ್ಕು. ಅವರ ಮುಂದೆ ನಿಲ್ಲುವವರು ಯಾರು ಎಂಬ ಮಾತು ಯಾರ ಕುರಿತಾಗಿದೆ, ಅಂದ್ರೆ ಇವ್ರ ಮುಂದೆ ಯಾರಪ್ಪ ನಿಂತ್ಕೊಳಕ್ಕಾಗುತ್ತೆ ಅನ್ನುವಂತ ಒಂದು ಜನಾಂಗ ಇದ್ರು, ಆ ಜನಾಂಗ ಯಾವ್ದು ಅಂತ ನಾಲ್ಕು. ಅವ್ರ ಮುಂದೆ ನಾವು ನಿಂತ್ಕೊಳಕ್ಕಾಗಲ್ಲ ಅನ್ನುವಂತ ಒಂದು ಮಾತಲ್ಲಿ ಆ ಒಂದು ನಾಲ್ಕು ಜನಾಂಗ, ಆ ಜನಾಂಗದಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ರೆ ಅವ್ರಲ್ಲಿ ಯಾರಂತ ಒಬ್ಬ ಹೇಳ್ಬೇಕು ನೀವು ಅಲ್ವಾ. ಸೊ ಮೊದಲೇದು ಎ ಅಮೇಲೇಕ್ಯರು, ಬಿ ಐಗುಪ್ತಿಯರು, ಸಿ ಅಸಕಲ್ಯರು, ಡಿ ಆನಾಕ್ಯರು. ರಿಚರ್ಡ್, ಆಮೇಲೆ ಕ್ವೆಶ್ಚನ್ ನಂಬರ್ 2 ಮತ್ತೆ 11 ರಿಪೀಟ್ ಮಾಡ್ಬೇಕಂತೆ ಪ್ಲೀಸ್. ಓಕೆ, ಕ್ವೆಶ್ಚನ್ ನಂಬರ್ 2, ಕ್ವೆಶ್ಚನ್ ನಂಬರ್ 2, ಮೋಶೆಯು 40 ದಿನ ಹಗಲಿರಲು ದೇವರ ಸನ್ನಿಧಿಯಲ್ಲಿ ಬಿದ್ದಿರಲು ಕಾರಣವೇನು? ಮೋಶೆಯು 40 ದಿನ ಹಗಲಿರಲು ದೇವರ ಸನ್ನಿಧಿಯಲ್ಲಿ ಬಿದ್ದಿರಲು ಕಾರಣವೇನು? ಎ ಕಾನಾನ್ ದೇಶಕ್ಕೆ ಹೋಗದ ಕಾರಣ, ಬಿ ದೇವರು ತನ್ನ ಸನ್ನಿಧಿಯಲ್ಲಿ ಇರಬೇಕೆಂದು ಹೇಳಿದ್ದರಿಂದ, ಸಿ ಇಸ್ರೇಲಿಯರನ್ನು ದೇವರು ನಾಶ ಮಾಡಬೇಕು ಎಂದದ್ದರಿಂದ, ಡಿ ಮೇಲಿನ ಮೂರು ಕಾರಣಗಳಿಂದ. ಡಿ ಮೇಲಿನ ಮೂರು ಕಾರಣಗಳಿಂದ. ಸೊ ಎ ಬಿ ಸಿ ಡಿ ಅಲ್ಲಿ ಯಾವುದು ಅನ್ನೋದನ್ನ ನೀವು ಬರಿಬೇಕು. ಸೊ ನೆಕ್ಸ್ಟ್ ಕ್ವೆಶ್ಚನ್ ಯಾವ್ದು ಹೇಳಿದ್ರಿ? 2 ಅಂಡ್ 11. ಓಕೆ, 11 ಕ್ವೆಶ್ಚನ್. ಸರಿ, ಕ್ವೆಶ್ಚನ್ ನಂಬರ್ 1 ಕೂಡ ಅಂತ ಹೌದ್ರಾ? ಓಕೆ, 11 ಕ್ವೆಶ್ಚನ್. ಗುಂಪಿಗೆ ಸೇರದ ಪದ. ಓಕೆ, ಸಿಂಪಲ್ ಆಗಿ ಹೇಳ್ಬಿಟ್ಟಿದೀನಿ, ಇನ್ನ ಬೇಕಾದ್ರೆ ನಿಮ್ಗೆ ಒಂದು ಕ್ಲೂ ಕೊಟ್ಬಿಡ್ತೀನಿ, ಅದು ತಿಳ್ಕೊಳ್ಳಿ, ಇದನ್ನ ಓದಿದ್ರೆ ನಿಮ್ಗೆ ಅರ್ಥವಾಗುತ್ತೆ. ಓಕೆ ಓಕೆ, 11ನೇದು ಕೇಳ್ತಿರೋದು. ಓಕೆ, ಇಲ್ಲಿ ಕಾನಾನ್ ದೇಶದಲ್ಲಿರುವಂತ ಜನಾಂಗದ ಹೆಸರು, ಗಿರ್ಗಾಶಿಯರು, ಅಮೋರಿಯರು, ಹಿವ್ಯರು, ಅನೇರಿಯರು, ಇದರಲ್ಲಿ ಗುಂಪಿಗೆ ಸೇರಿದ ಪದ ಯಾವುದು? ಬ್ರದರ್, ಹನ್ನೆರಡನೇ ಕ್ವೆಶನ್ ಹೇಳಿಲ್ಲ. ಹೇಳಿಲ್ವಾ?
ಈಗ ಹನ್ನೊಂದನ್ ಗೊತ್ತಾಯ್ತ ಎಲ್ರಿಗೂ? ಓಕೆ ರೈಟ್ ಸರಿ. ಈಗ ಹನ್ನೆರಡನೇದು, ದೇವರ ಮಾತುಗಳನ್ನು ಯಾವಾಗ ಮಾತ್ರ ಮಾತಾಡಬೇಕು? ದೇವರ ಮಾತುಗಳನ್ನು ಯಾವಾಗ ಮಾತ್ರ ಮಾತಾಡಬೇಕು? ಒಂದ್ ವೇಳೆ ನನ್ ವಾಯ್ಸ್ ಕೇಳ್ತಾ ಇದ್ರು ಅಲ್ಲಿ ಸ್ಕ್ರೀನ್ ಅಲ್ಲಿ ಇರೋದನ್ನ ಓದಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಓಕೆ, ದೇವರ ಮಾತುಗಳನ್ನು ಯಾವಾಗ ಮಾತ್ರ ಮಾತಾಡಬೇಕು? ಆಪ್ಷನ್ ಎ ಕೂತಿರುವಾಗ, ಆಪ್ಷನ್ ಬಿ ನಡೆಯುವಾಗ, ಆಪ್ಷನ್ ಸಿ ಮಲಗುವಾಗ, ಆಪ್ಷನ್ ಡಿ ಹೇಳುವಾಗ. ಓಕೆ ಸರಿ. ಈಗ ನೆಕ್ಸ್ಟ್ ಎಷ್ಟನೇ ಕ್ವಶನ್ ಕೇಳಿದ್ರಿ ರಾಜು ಬ್ರದರ್? ಒಂದು ರಾಜು ಬ್ರದರ್ ಕೇಳಿದ್ರೆ ಒಂದು ಬ್ರದರ್ ಓಕೆ. ಇಸ್ರೇಲಿಯರ ಪಿತೃಗಳಲ್ಲಿ ಎಷ್ಟು ಮಂದಿ ಐಗುಪ್ತ ದೇಶಕ್ಕೆ ಹೋದರು? ಇಸ್ರೇಲಿಯರ ಪಿತೃಗಳಲ್ಲಿ ಎಷ್ಟು ಮಂದಿ ಐಗುಪ್ತ ದೇಶಕ್ಕೆ ಹೋದರು ಅಲ್ವಾ? ಇದು ನಿಮ್ಗೆ ಗೊತ್ತಿರುವಂತ ವಿಷಯ. ಆಪ್ಷನ್ ಎ 50, ಆಪ್ಷನ್ ಬಿ 60, ಆಪ್ಷನ್ ಸಿ 70, ಆಪ್ಷನ್ ಡಿ 80. ಹೇಳ್ಬೇಕಾಗಿಲ್ಲ, ಬರಿಬೇಕಷ್ಟೇ. ಈಗೇನ್ ಕೇಳ್ತಾ ಇಲ್ಲ, ಯಾರು ಡೌಟ್ಸ್ ಇದೆಯೋ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ನೀವೆಲ್ಲ ಕಲ್ಸಿದ್ಮೇಲೆ ನೆಕ್ಸ್ಟ್ ಆನ್ಸರ್ ಗೆ ಹೋಗೋಣ. ಬ್ರದರ್ ಮೂರನೇ ಕ್ವೆಶ್ಚನ್ ಅಂತ ಹೇಳಿ ಬ್ರದರ್. ಓಕೆ, ಮೂರನೇ ಪ್ರಶ್ನೆ, ದೇವರು ಇಸ್ರೇಲರಿಗೆ ಕಾನಾನ್ ದೇಶವನ್ನು ಸ್ವಾಧೀನ ಮಾಡಲು ಕಾರಣವೇನು? ಯಾವ ಒಂದು ಕಾರಣಕ್ಕೋಸ್ಕರ ಕಾನಾನ್ ದೇಶವನ್ನು ಇಸ್ರೇಲಿಗೆ ಸ್ವಾಧೀನ ಮಾಡ್ತಾರೆ ಅಂತ ದೇವ್ರು ಹೇಳ್ತಾರೆ. ಈ ಕಾರಣಕ್ಕೋಸ್ಕರ ನಾನು ಸ್ವಾಧೀನ ಮಾಡದೆ ನಿಮ್ಗೆ ಕೊಟ್ಟಿದ್ದೀನಿ, ನಿಮ್ ಕೈಲಿ ಒಪ್ಸ್ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಆ ಇದ್ರಲ್ಲಿ ಆಪ್ಷನ್ ಎ ಅವರ ಪುಣ್ಯ ಫಲದಿಂದ, ಅವ್ರು ಮಾಡಿದಂತ ಒಳ್ಳೆ ಕೆಲಸದಿಂದ, ಬಿ ಆ ಜನಾಂಗದ ದುರ್ನಡತೆಯಿಂದ, ಆ ಜನಾಂಗದ ಅಂದ್ರೆ ಇಸ್ರೇಲ್ ಜನರಲ್ಲ, ಇವರು ಕಾನಾನ್ ದೇಶದ ಜನರ ದುರ್ನಡತೆಯಿಂದ, ಸಿ ಪಿತೃಗಳಿಗೆ ಮಾಡಿದ ವಾಗ್ದಾನದಿಂದ, ಪಿತೃಗಳು ಅಂದ್ರೆ ಅಬ್ರಾಹಿಂ ಇಸಾಕ್ ಯಾಕೋಬರಿಗೆ ಮಾಡಿದಂತ ವಾಗ್ದಾನದಿಂದ, ಡಿ ಮೊದಲೆರಡು ಮಾತ್ರ ಸರಿ ಅಂದ್ರೆ ಮೊದಲೆರಡು ಸರಿ ಅಂತ ಹೇಳ್ತಿರೋದು, ಮಿಕ್ಕಿದ್ರು ತಪ್ಪು. ಸೊ ಇದ್ರಲ್ಲಿ ಯಾವುದು, ಎ ಬಿ ಸಿ ಡಿಯಲ್ಲಿ ಯಾವುದು ಅಂತ ನೀವು ಟಿಕ್ ಮಾಡಿ. ನೆಕ್ಸ್ಟ್ ಬೇರೆ ಕ್ಲಾರಿಫಿಕೇಶನ್ ಬ್ರದರ್? ಎಸ್ಕ್ಯೂಸ್ ಮೀ ಬ್ರದರ್, ಬ್ರದರ್ 9, 10 ಮತ್ತೆ 12 ಗೊತ್ತಿಲ್ಲ ಬ್ರದರ್, ನೆಟ್ವರ್ಕ್ ಇಶ್ಯೂಯಿಂದ ಅದು ಕಟ್ ಆಗಿತ್ತು. ಓಕೆ, ಹೇಳ್ಬಿಡೋಣ ಹೇಳ್ಬಿಡೋಣ, ನೋ ಪ್ರಾಬ್ಲಮ್ ನೋ ಪ್ರಾಬ್ಲಮ್. ಈಗ ಕೇಳಿಸ್ತಾ ಇದೆ, ಕ್ಲಿಯರ್ ಆಗಿ ಕೇಳಿಸ್ತಾ ಇದೆ ನಿಮಗೆ? ಓಕೆ, 9th, ಯಾರ ಹೆಸರನ್ನು ಭೂಮಿಯ ಮೇಲೆ ಉಳಿಯ ಮಾಡಬಾರದು? ಯಾರ ಹೆಸರನ್ನು ಭೂಮಿಯ ಮೇಲೆ ಉಳಿಯ ಮಾಡಬಾರದು ಅಂದ್ರೆ ಉಳಿಸ್ಬಾರ್ದು, ಅವ್ರ ಹೆಸರೇ ಭೂಮಿ ಮೇಲೆ ಇರಬಾರ್ದು ಅಂತ ದೇವ್ರು ಹೇಳ್ತಾ ಇದಾರೆ. ಯಾರ ಹೆಸರು? ಎ ಕಾನಾನಿನ ಮಕ್ಕಳು, ಬಿ ಕಾನಾನಿನ ಪ್ರಾಣಿಗಳು, ಸಿ ಕಾನಾನಿನ ವಿಗ್ರಹಗಳು, ಡಿ ಕಾನಾನಿನ ಅರಸರು. ಇದರಲ್ಲಿ ಯಾರ ಹೆಸರನ್ನ ಉಳಿಸ್ಬಾರ್ದು? ಓಕೆ, 9th ಆಯ್ತು. 10th ಕ್ವಶನ್ಗೆ, ಅನ್ಯ ಜನಾಂಗದವರ ವಿಗ್ರಹವನ್ನು ಏನು ಮಾಡಬೇಕು? ಸೊ ಒಂದು ದೇವ್ರು ಯಾವ ದೇಶವನ್ನು ಅವ್ರಿಗೆ ಸ್ವಾಧೀನ ಮಾಡ್ತಾರೋ ಅಲ್ಲಿರುವಂತ ವಿಗ್ರಹವನ್ನ ಏನ್ ಮಾಡ್ಬೇಕು ಅಂತ ದೇವ್ರು ಹೇಳ್ತಾರೆ. ಸೊ ಏನ್ ಮಾಡ್ಬೇಕು? ಎ ಮಣ್ಣಿನಲ್ಲಿ ಹೂಣಬೇಕು, ಬಿ ನೀರಿನಲ್ಲಿ ಬಿಸಾಡಬೇಕು, ಸಿ ಇವೆರಡು ಸರಿ, ಸಿ ಏನ್ ಹೇಳ್ತಾ ಇದೆ ಅಂದ್ರೆ ಮೇಲಿರೋದು ಎರಡು ಸರಿ ಇದೆ ಅಂತ ಹೇಳ್ತಿದೆ, ಡಿ ಬೆಂಕಿಯಲ್ಲಿ ಸುಡಬೇಕು. ಇದ್ನಾಲ್ಕರಲ್ಲಿ ಯಾವುದು? ಕ್ವಶನ್ 11 ಆಗ್ಲೇ ಕೇಳಿದೀನಿ. ಕ್ವಶನ್ 11 ಗುಂಪಿಗೆ ಸೇರದ ಪದ, ಗಿರ್ಗಾಶಿಯರು, ಅಮೋರಿಯರು, ಹಿವ್ಯರು, ಅನೇರಿಯರು, ನಾಲ್ಕರಲ್ಲಿ ಯಾವ್ದು ಸರಳ ಅಂತ. ಬೇರೆ ಯಾವ್ದಾದ್ರು ಇದೆಯಾ ಬ್ರದರ್? 12 ಬ್ರದರ್, 12 ಬ್ರದರ್. ಓಕೆ, ದೇವರ ಮಾತುಗಳನ್ನು ಯಾವಾಗ ಮಾತ್ರ ಮಾತಾಡಬೇಕು? ದೇವರ ಮಾತುಗಳನ್ನು ಯಾವಾಗ ಮಾತ್ರ ಮಾತಾಡಬೇಕು? ಆಪ್ಷನ್ ಎ ಕೂತಿರುವಾಗ, ಆಪ್ಷನ್ ಬಿ ನಡೆಯುವಾಗ, ಆಪ್ಷನ್ ಸಿ ಮಲಗುವಾಗ, ಆಪ್ಷನ್ ಡಿ ಹೇಳುವಾಗ. ವಾಯ್ಸ್ ಯಾರು ಮಾತಾಡ್ಕೋಬಿಡ್ರಿ. ಓಕೆ ಸರಿ, ಬರೀರಿ. ಬರ್ದಾಗಿದ್ಯಾ? ಆಯ್ತು ಅಂದ್ರೆ ಬೇಗ ಕಳಿಸಿ ಗ್ರೂಪ್ಗೆ. ನೆಕ್ಸ್ಟ್ ಸೆಷನ್ ಹೋಗ್ಬೇಕಲ್ವಾ, ಈಗ ನಾವು ಉತ್ತರಕ್ಕೆ ಹೋಗ್ಬೇಕಲ್ವಾ? ನೀವು ಎಷ್ಟು ಫಾಸ್ಟ್ ಆಗಿ ಮಾಡ್ತೀರೋ ಅಷ್ಟು ಬೇಗ ನಾವು ಎಷ್ಟು ಇದಕ್ಕೆ ಹೋಗೋಣ. ಸೊ ಕೆಲವರಿಗೆ ನೆಟ್ವರ್ಕ್ ಇಶ್ಯೂ ಆಗಿರೋದೆ, ಅದಕ್ಕೋಸ್ಕರ ಮತ್ತೆ ರಿಪೀಟ್ ಮಾಡಲಾಗಿದೆ. ಈಗ ಆದಷ್ಟು ಬೇಗ ಅದನ್ನ ಮುಗಿಸ್ಕೊಡ್ರಿ. ಓಕೆ, ಸೊ 13th ಕ್ವಶನ್ ಮರಿದೆ ಬರ್ರಿ, ಇದಕ್ಕೆ ಮಾರ್ಕ್ಸ್ ಇರುತ್ತೆ. ನಿಮಗೆ ಇಷ್ಟವಾದ ಒಂದು ವಾಕ್ಯ ಇಲ್ಲವೇ ಘಟನೆ ಮತ್ತು ಪಾಠ ಸಂಕ್ಷಿಪ್ತವಾಗಿ ಬರೀರಿ. ಓಕೆ, ಟೈಮ್ ಸ್ಟಾರ್ಟ್ ನೌ. ಮುಗೀತು ಅಂತ ನಮ್ಮ ರಾಜು ಬ್ರದರ್ ಹೇಳಿದ್ಮೇಲೆ ನಾನು ಆನ್ಸರ್ ಸ್ಟಾರ್ಟ್ ಮಾಡ್ತೀನಿ.
ಕುಮಾರ್ ಬ್ರದರ್ ನೀವು ಗ್ರೂಪ್ ಅಲ್ಲಿ ಡೈರೆಕ್ಟ್ ಹಾಕೋದು ಮೆಸೇಜ್ ನನಗೆ ಸಪರೇಟ್ ಕಳ್ಸಕ್ಕಿಂತ ನೀವು ಗ್ರೂಪ್ ಅಲ್ಲಿ ಇದ್ದೀರಾ ಕುಮಾರ್ ಬ್ರದರ್ ಬ್ರದರ್ ಹೇಳಿ ಬ್ರದರ್ ಬ್ರದರ್ ನೀವು ಗ್ರೂಪ್ ಅಲ್ಲಿ ಶೇರ್ ಮಾಡಿ ನಿಮ್ಮ ಆನ್ಸರ್ ನ ಗ್ರೂಪ್ ಅಲ್ಲಿ ಶೇರ್ ಮಾಡಬೇಕಾ ಹಾ ಗ್ರೂಪ್ ಅಲ್ಲಿ ಇದ್ದೀರಾ ನೋಡಿ ನೀವು ಹಾಕಿ ಆ ಓಕೆ ಓಕೆ ಇಲ್ಲ ಗ್ರೂಪ್ ಅಲ್ಲಿ ಸರಿ ಬ್ರದರ್ ಥ್ಯಾಂಕ್ಸ್ ಕುಮಾರ್ ಬ್ರದರ್ ಒಂದು ನಿಮಿಷ ಆಗಿದೆ ಆದಷ್ಟು ಏನ್ ಮಾಡ್ತೀರ ಅಂದ್ರೆ ಕೆಲವೊಂದ್ ಟೈಮಲ್ಲಿ ನಿಮ್ಮ ಹೆಸರು ಸಹ ಮೇಲೆ ಬರೆದ್ ಬಿಡ್ರಿ ಕೆಲವರದೆಲ್ಲ ಇದೆ ನಮ್ಮ ಹತ್ರ ಕೆಲವೊಂದ್ ಟೈಮಲ್ಲಿ ನಿಮ್ಮ ಹೆಸರು ಬರೆದ್ ಬಿಡ್ರಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಓಕೆ ರಿಚರ್ಡ್ 19 ಜನ ಕಳಿಸಿದ್ದಾರೆ ಓಕೆ ಯಾರು ಕಳಿಸಿಲ್ಲ ರೇಷ್ಮಾ ಸಿಸ್ಟರ್ ಕಳಿಸಿದ್ರಾ ಆನಂದ್ ಬ್ರದರ್ ಕಳಿಸಿಲ್ಲ ಬಸವರಾಜ್ ಬ್ರದರು ಬಂದಿಲ್ಲ ಕಳಿಸಿದ್ದೇನೆ ಬ್ರದರ್ ನಮ್ಗೆ ಬಂದಿದೆ ಇನ್ನೊಬ್ಬ ಬಸವರಾಜ್ ಬ್ರದರ್ ಓಕೆ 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 ಗೌರವ ಮಿಸ್ಟರ್ ಹಾ ಬಂದಿದೆ ಕುಮಾರ್ ಬ್ರದರ್ ಬಂದಿದೆ ಮ್ಯಾಗಿ ಮ್ಯಾಗಿಸ್ಟರ್ ಕಳಿಸಿದಾರಾ ನೀರಜ್ ಕಳಿಸಿದ್ದಾರೆ ಪದ್ಮಾ ಸಿಸ್ಟರ್ ಕಳಿಸಿದ್ದಾರೆ ಪೂರ್ಣಿಮಾ ಸಿಸ್ಟರ್ ಕಳಿಸಿದ್ದಾರೆ ರಾಧಿಕಾ ಸಿಸ್ಟರ್ ಕಳಿಸಿದ್ದೀನಿ ಬ್ರದರ್ ಥರ್ಡ್ ಒನ್ ನಂದೆ ಹೌದಾ ಓಕೆ ರವಿ ಬ್ರದರ್ ಆ ಬ್ರದರ್ ಬಂತ ಬ್ರದರ್ ಕಳಿಸಿದ್ ನಾನು ಸರಿ ಸರಿ ಎಲ್ಲ ರವಿ ಅಂತ ಬರ್ದಿ ಬ್ರದರ್ ಓಕೆ ಓಕೆ ಬ್ರದರ್ ಕಳಿಸಿ ಓಕೆ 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 ಆ ಓಕೆ ರಿಚರ್ಡ್ ಕಂಟಿನ್ಯೂ ಒಂದ್ ನಿಮಿಷ ಒಂದ್ ನಿಮಿಷ ಓಕೆನಾ ಓಕೆ ಓಕೆ ವಾಯ್ಸ್ ಕೇಳಿಸ್ತಾ ಇದೆಯಾ ಓಕೆ ರಿಚರ್ಡ್ ಕೇಳಿಸ್ತಿದೆ ಓಕೆ ಥ್ಯಾಂಕ್ ಯು ಈಗ ಉತ್ತರವನ್ನು ನೋಡೋಣ ಎಲ್ಲಪ್ಪ ಬ್ರದರ್ ಲೈನ್ ಅಲ್ಲಿ ಇದ್ದೀರಾ ಹಾ ರೆಡಿ ಇದ್ದೇನೆ ಬ್ರದರ್ ಗುಡ್ ವೆರಿ ಗುಡ್ ವೆರಿ ಗುಡ್ ರಿಚರ್ಡ್ ಅವರ ಜೊತೆಗೆ ಅವರ ಜೊತೆಗೆ ಬೇರೆ ಇನ್ಯಾರೋ ಓರಲ್ ಆಗಿ ಹಂಗೆ ಉತ್ತರ ಕೊಡ್ತಾರೆ ಕೇಳಿ ಬ್ರದರ್ ಒಂದು ಮತ್ತೆ ಪ್ಲೀಸ್ ನಾನು ಕೊಡ್ತೀನಿ ಬ್ರದರ್ ನಾನು ಕೊಡ್ತೀನಿ ನಾನು ಸಹ ಕೊಡ್ತೀನಿ ಬ್ರದರ್ ಹಾ ಆನಂದ್ ಬ್ರದರ್ ವಿನಾಶ್ ಸಿಸ್ಟರ್ ಎಲ್ಲಪ್ಪ ಬ್ರದರ್ ಜೊತೆ ಯಾರಿದ್ದಾರೆ ನಾನು ಇದ್ದೀನಿ ವಿನಾಶ್ ಸಿಸ್ಟರ್ ಮತ್ತೆ ಆನಂದ್ ಬ್ರದರ್ ಓಕೆ ಸೊ ಮೂರ್ ಜನ ಕೇಳ್ಬೇಕಲ್ವಾ ರೈಟ್ ಸರಿ ಓಕೆ ಈಗ ಹೋಗೋಣ ಉತ್ತರಕ್ಕೆ ನಾನು ವೀಣಾ ಸಿಸ್ಟರ್ ಬರ್ಕೋತೀನಿ ಇನ್ನೊಬ್ರು ಬ್ರದರ್ ರಾಧಿಕಾ ಸಿಸ್ಟರ್ ಬರ್ಕೋತಾರ ಎಲ್ಲಪ್ಪ ಬ್ರದರ್ ಯಾರು ಬರೀತಾರ ನಾನು ಎಲ್ಲಪ್ಪ ಬ್ರದರ್ ಮತ್ತೆ ವೀಣಾ ಸಿಸ್ಟರ್ ನಾ ಬರೀತೀನಿ ಸಿಸ್ಟರ್ ನಾನು ಬರೀತೇನ್ರಿ ಆಯ್ತು ಆಯ್ತು ರೇಷ್ಮಾ ಥ್ಯಾಂಕ್ ಯು ಬ್ರದರ್ ನಾನು ಯಾರು ಬರೀನಿ ಅವ್ರ ಹೆಸರು ಹೇಳ್ರಿ ಅವ್ರಿಗೆ ಬರ್ಕೋತಾರ ಹೆಸರು ಹೇಳ್ರಿ ಆನಂದ್ ಬದರ್ದು ನಮ್ಮ ರಾಧಿಕಾ ಸಿಸ್ಟರ್ ಬರೀತಾರೆ ಓಕೆನಾ ಆಮೇಲೆ ರೇಷ್ಮಾ ಸಿಸ್ಟರ್ ನೀವ್ ವೀಣಾ ಸಿಸ್ಟರ್ ಮತ್ತೆ ಯಲಪ್ಪ ಬ್ರದರ್ ಇಬ್ಬರದು ಬರೀತೀರಾ ಹಿಂಗೆ ಓಕೆ ಥ್ಯಾಂಕ್ ಯು ವಿದ್ಯಾ ಸಿಸ್ಟರ್ ನೀವು ಓರ್ಲಾಗ ಉತ್ತರ ಕೊಡ್ತೀರಾ ಕೊಡ್ತೀನಿ ಓಕೆ ಹಂಗಾರೆ ರಾಧಿಕಾ ಸಿಸ್ಟರ್ ನೀವು ಆನಂದ್ ಬದರ್ ಮತ್ತೆ ವಿದ್ಯಾ ಸಿಸ್ಟರ್ ಇಬ್ಬರದು ಬರ್ಕೊಳ್ಳಿ ನಾಲ್ಕ್ ಜನ ಓರಲ್ಲ ಉತ್ತರ ಕೊಡ್ತಾರೆ ಇಲ್ಲಪ್ಪ ಬ್ರದರ್ ವೀಣಾ ಸಿಸ್ಟರ್ ಆನಂದ್ ಬ್ರದರ್ ವಿದ್ಯಾ ಸಿಸ್ಟರ್
ಓಕೆ ರೈಟ್ ಓಕೆ ಮ್ಯಾಗಿ ಸಿಸ್ಟರ್ ಮ್ಯೂಟ್ ಮಾಡ್ಕೊಳ್ಳಿ ಥ್ಯಾಂಕ್ ಯು ಓಕೆ ಕ್ವೆಶ್ಚನ್ ನಂಬರ್ 1 ಇಸ್ರೇಲರ ಪಿತೃಗಳಲ್ಲಿ ಎಷ್ಟು ಮಂದಿ ಐಗುಪ್ತ ದೇಶಕ್ಕೆ ಹೋದ್ರು ನಾನು ಯಾರು ಹೆಸರು ಹೇಳ್ತೀನೋ ಅವ್ರು ಮಾತ್ರ ಉತ್ತರ ಕೊಡ್ಬೇಕು ಸೆಂಟ್ರಲ್ ಯಾರು ಮಾತಾಡಕ್ ಹೋಗ್ಬೇಡ್ರಿ ಓಕೆ ನಾನು ಹೆಸರು ಕರೆದವ್ರು ಮಾತ್ರ ಉತ್ತರ ಕೊಡಿ ಇದರೊಳ ಸೈಲೆಂಟ್ ಆಗಿರಿ ಇಸ್ರೇಲರ ಪಿತೃಗಳಲ್ಲಿ ಎಷ್ಟು ಮಂದಿ ಐಗುಪ್ತ ದೇಶಕ್ಕೆ ಹೋದರು ಓಕೆ ಆಪ್ಷನ್ ಹೇಳಿದ್ದೀನಿ 50 60 70 80 ಮಂದಿ ಹೋದ್ರಿ 70 ಮಂದಿ ಎಲ್ಲಪ್ಪ ಬ್ರದರ್ ಹೇಳಿ 70 70 ಓಕೆ ವೀನಸ್ ಹೇಳಿ 70 ಆನಂದ್ ಬ್ರದರ್ 70 ಬ್ರದರ್ ವಿದ್ಯಾ ಸಿಸ್ಟರ್ ಈ 70 ವೆರಿ ಗುಡ್ ಎಲ್ಲ 70 ಅಂತ ಹೇಳಿದ್ರ ಉತ್ತರವನ್ನು ನೋಡೋಣ ಸರಿಯಾದ ಉತ್ತರ 70 ಕರೆಕ್ಟ್ ಅಲ್ವಾ ಧರ್ಮೋಪದೇಶ ಕಾಂಡ 10ನೇ ಅಧ್ಯಾಯ 23ನೇ ವಚನದಲ್ಲಿ ಬರುತ್ತೆ 70 70 ಅಂದ್ರೆ 22ನೇ ವಚನ ಬರುತ್ತೆ 70 ಮಂದಿ ಮಾತ್ರ ಐಗುಪ್ತ ದೇಶಕ್ಕೆ ಹೋದರು ಅಂತ ಬರ್ತಾರೆ ಉತ್ತರ ಕೊಟ್ಟಿದ್ರ ಸೊ ನೆಕ್ಸ್ಟ್ ಕ್ವೆಶ್ಚನ್ ಕ್ವೆಶ್ಚನ್ ನಂಬರ್ 2 ಮೋಶೆಯು 40 ದಿನ ಹಗಲಿರಲು ದೇವರ ಸನ್ನಿಧಿಯಲ್ಲಿ ಬಿದ್ದಿರಲು ಕಾರಣವೇನು ಮೋಶೆಯು 40 ದಿನ ಹಗಲಿರಲು ದೇವರ ಸನ್ನಿಧಿಯಲ್ಲಿ ಬಿದ್ದಿರಲು ಕಾರಣವೇನು ಎ ತಾನು ಕಾನಾನ್ ದೇಶಕ್ಕೆ ಹೋಗದ ಕಾರಣ ಎ ಬಿ ದೇವರು ತನ್ನ ಸನ್ನಿಧಿಯಲ್ಲಿ ಇರಬೇಕೆಂದು ಹೇಳಿದ್ದರಿಂದ ಸಿ ಇಸ್ರೇಲರನ್ನು ದೇವರು ನಾಶ ಮಾಡಬೇಕು ಎಂದಿದ್ದರಿಂದ ಡಿ ಮೇಲ್ ಹೇಳಿದಂತ ಮೂರು ಕಾರಣಗಳಿಂದ ಈಗ ಸಿ ದೇವರು ತನ್ನ ಸನ್ನಿಧಿಯಲ್ಲಿ ಇರಬೇಕೆಂದಿರುವುದರಿಂದ ದೇವರು ತನ್ನ ಸನ್ನಿಧಿಯಲ್ಲಿ ಇರಬೇಕೆಂದಿರುತ್ತದೆ ಎ ಬಿ ಬಿ ಫಾರ್ ಬೆಂಗಳೂರು ಗುಡ್ ಬ್ರದರ್ ಆನಂದ್ ಬ್ರದರ್ ಹೇಳಿ ಇಸ್ರೇಲರನ್ನು ದೇವರು ನಾಶ ಮಾಡಬೇಕು ಎಂದರಿಂದ ಓಕೆ ಆಪ್ಷನ್ ಸಿ ಹೇಳಿದ್ದಾರೆ ಆನಂದ್ ಬ್ರದರ್ ಓಕೆ ವೀನಸ್ ಹೇಳಿ ಬಿ ಬ್ರದರ್ ಬಿ ಬಿ ಫಾರ್ ಬೆಂಗಳೂರು ಹೌದೌದು ಸೊ ಬಿ ಹೇಳಿದರೆ ಸಿಸ್ಟರ್ ವೀನಾ ಸಿಸ್ಟರ್ ಎಲ್ಲಪ್ಪ ಬ್ರದರ್ ಹೇಳಿ ಸನ್ನಿಧಿಯಲ್ಲಿ ಇರ್ಬೇಕಂತ ಹೇಳ್ತಾನೆ ಮೋಶೆಗೆ ದೇವರ ಸನ್ನಿಧಿಯಲ್ಲಿ ಬಿ ಬಿ ಫಾರ್ ಬೈಬಲ್ ಓಕೆ ರೈಟ್ ಎಲ್ಲಪ್ಪ ಬ್ರದರ್ ಮತ್ತೆ ಆನಂದ್ ಬ್ರದರ್ ಇದು ವೀನಾ ಸಿಸ್ಟರ್ ವಿದ್ಯಾ ಸಿಸ್ಟರ್ ಬಿ ಹೇಳಿದರೆ ಆನಂದ್ ಬ್ರದರ್ ಸಿ ಹೇಳಿದರೆ ಸೊ ಆನ್ಸರ್ ನೋಡೋಣ ನಾನು ಸಿ ಹೇಳಿದ್ದು ನಾನು ಸಿ ಹೇಳಿದ್ದು ವಿದ್ಯಾ ಸಿಸ್ಟರ್ ಸಿ ಹೇಳಿದ್ರಾ ಹೌದು ಓಕೆ ಇದೆಷ್ಟು ಸಿ ಹೇಳಿದ್ದಾರೆ ಆನಂದ್ ಬ್ರದರ್ ಸಿ ಹೇಳಿದ್ದಾರೆ ವೀನಷ್ಟ್ರ ಬಿ ಎಲ್ಲಪ್ಪ ಬ್ರದರ್ ಬಿ ಸೊ ಉತ್ತರವನ್ನು ನೋಡೋಣ ಇಸ್ರೇಲರು ದೇವರನ್ನು ದೇವರು ನಾಶ ಮಾಡಬೇಕು ಎಂದದರಿಂದ ಒಂಬತ್ತನೇ ಅಧ್ಯಾಯ 26ನೇ ವಚನದಲ್ಲಿ ನೋಡ್ತೀವಿ ಯಹೋವನು ನಿಮ್ಮನ್ನು ನಾಶ ಮಾಡಬೇಕೆಂದಿದ್ದರಿಂದ ನಾನು 40 ದಿನ ಹಗಲಿರೋ ದೇವರ ಸನ್ನಿಧಿಯಲ್ಲಿ ಬಿದ್ದಿದ್ದನು ಅಂತ ಬರ್ತಾ ಇದೆ ಆಪ್ಷನ್ ಸಿ ಸರಿಯಾದ ಉತ್ತರ ವೆರಿ ಗುಡ್ ಆನಂದ್ ಬ್ರದರ್ ವಿದ್ಯಾ ಸಿಸ್ಟರ್ ಥ್ಯಾಂಕ್ ಯು ಬ್ರದರ್ ನೆಕ್ಸ್ಟ್ ಕ್ವೆಶ್ಚನ್ ದೇವರು ಇಸ್ರೇಲರಿಗೆ ಕಾನಾನ್ ದೇಶವನ್ನು ಸ್ವಾಧೀನ ಮಾಡಲು ಕಾರಣವೇನು ಪ್ರಶ್ನೆ ಕೇಳ್ಕೊಳ್ಳಿ ಅರ್ಥ ಮಾಡ್ಕೊಳ್ಳಿ ಉತ್ತರಕ್ಕೆ ಸಮಯ ಕೊಡ್ತೀವಿ ದೇವರು ಇಸ್ರೇಲರಿಗೆ ಕಾನಾನ್ ದೇಶವನ್ನು ಸ್ವಾಧೀನ ಮಾಡಲು ಕಾರಣವೇನು ಅವರಿಗೆ ಕಾನಾನ್ ದೇಶ ಕೊಡೋದಕ್ಕೆ ಏನ್ ಕಾರಣ ಇತ್ತು ಅಂತ ಕೇಳಿದ ಪ್ರಶ್ನೆ ಈಗ ಎ ಅವರ ಪುಣ್ಯ ಫಲದಿಂದ ಎ ಅವರ ಪುಣ್ಯ ಫಲದಿಂದ ಬಿ ಆ ಜನಾಂಗದ ದುರ್ನಡತೆಯಿಂದ ಯಾವ ಜನಾಂಗದ ಯಾವ ದೇಶವನ್ನು ಕೊಡ್ತಾರಲ್ವಾ ಕಾನಾನ್ ದೇಶ ಆ ಜನಾಂಗದ ದುರ್ನಡತೆಯಿಂದ ಸಿ ಪಿತೃಗಳಿಗೆ ಮಾಡಿದ ವಾಗ್ದಾನದಿಂದ ಸಿ ಪಿತೃಗಳಿಗೆ ಮಾಡಿದ ವಾಗ್ದಾನದಿಂದ ಡಿ ಮೊದಲೆರಡು ಸರಿ ಮೊದಲೆರಡು ಮಾತ್ರ ಸರಿ ಮೂರನೇದು ಸರಿಯಲ್ಲ ಅಂತ ನಾಲ್ಕನೇದು ಹೇಳ್ತಾ ಇದೆ ಈಗ ಉತ್ತರವನ್ನು ಹೇಳಿ ವೀನಾ ಸಿಸ್ಟರ್ ಹೇಳಿ ಸಿ ಬ್ರದರ್ ಸಿ ವೀನಾ ಸಿ ಸಿ ಓಕೆ ಸಿ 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 ಫಾರ್ ಕಾನನ್ ಓಕೆ ಎಲ್ಲಪ್ಪ ಬ್ರದರ್ ಹೇಳಿ ಪಿತೃಗಳೇ ವಾಗ್ದಾನ ಮಾಡಿದ್ರಿ ಸಿ ಓಕೆ ವೀನಾ ಸಿಸ್ಟರ್ ವಿದ್ಯಾ ಸಿಸ್ಟರ್ ಹೇಳಿ ಸಿ ಸಿ ಓಕೆ ಮೂರ್ ಜನ ಸಿ ಹೇಳಿದ್ರ ಆನಂದ್ ಬ್ರದರ್ ಹೇಳಿ ಸಿ ಪಿತೃಗಳಿಗೆ ಮಾಡಿದ ವಾಗ್ದಾನ ಕರೆಕ್ಟ್ ಅಲ್ವಾ ಎಲ್ರು ಸಿ ಹೇಳಿದ್ರ ಗುಡ್ ಎಲ್ರು ಸಿ ಹೇಳಿದ್ರ ವೆರಿ ಗುಡ್ ಉತ್ತರವನ್ನ ನೋಡೋಣ ಸೊ ಉತ್ತರ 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 ಬಿ ಆ ಜನಾಂಗದ ದುರ್ನಡತೆಯಿಂದ ಸರಿ ನೋಡೋಣ ನಿಮ್ಮ ಒಂದು ಆನ್ಸರ್ ನಾನು ಒಂದ್ಸರಿ ಓದ್ಬಿಡ್ತೀನಿ ಕೇಳ್ಕೊಳ್ಳಿ ನೀವು ಅಂದ್ರೆ ದೇವ್ರ ಏನ್ ಹೇಳ್ತೀರಿ ಯಹೋವನು ನಮ್ಮ ದೇಶಕ್ಕೆ ಕರೆತಂದದ್ದು ನಮಗೆ ಸ್ವಾಧೀನಪಡಿಸಿ ನಮ್ಮ ಪುಣ್ಯ ಫಲ ಅಂದುಕೊಳ್ಳಬಾರದು ಆ ಜನಾಂಗದ ದುರ್ನಡತೆ ದೆಸೆಯಿಂದಲೇ ಯಹೋವನು ನಿಮ್ಮ ಎದುರಿನಿಂದ ಅವರನ್ನು ಓಡಿಸುತ್ತಾನೆ ಅಂತಾನು ಹೇಳ್ತಾ ಇದ್ರೆ ಜೊತೆಗೆ ಪಿತೃಗಳು ಅಬ್ರಹಾಮ್ ಇಸಾಕ್ ಯಾಕೋಬರಿಗೆ
ಪ್ರಮಾಣ ಪೂರ್ವಕ ಮಾಡಿದ ವಾಗ್ದಾನವನ್ನು ನೆರವೇರಿಸಬೇಕೆಂದಿದ್ದರಿಂದಲೂ ಅಂತಾನು ಹೇಳ್ತಾ ಇದೆ. ಎರಡು ವಿಷಯ ಕರೆಕ್ಟ್. ಇಲ್ಲಿ ಬಿ ಮತ್ತೆ ಸಿ ಸರಿಯಾದ ಉತ್ತರ. ಬಿ ಮತ್ತೆ ಸಿ ಸರಿಯಾದ ಉತ್ತರ. ಎಲ್ರು ಸಿ ಅಂತ ಹೇಳಿದ್ರ, ಬಿ ಹೇಳಿಲ್ಲ. ಈಗ ನಿಮ್ಗೆ ಎಷ್ಟು ಮಾರ್ಕ್ಸ್ ಕೊಡೋದು? ಸರಿ, ಫುಲ್ ಮಾರ್ಕ್ಸೇ ಕೊಡೋಣ ಎಲ್ರಿಗೂ. ಆದ್ರೆ ಬಿನೂ ಸರಿಯಾದ ಉತ್ತರ, ಯಾಕಂದ್ರೆ ಅವರ ದುರ್ನಡತೆಯಿಂದ ದೇವ್ರನ್ನ ಮಾಡ್ತಾರೆ, ದೇಶವನ್ನ ಕೊಡ್ತಾರಂತ ವಾಕ್ಯ ಹೇಳಿದೆ. ಸೊ ನಿಮ್ಮೆಲ್ರಿಗೂ ಫುಲ್ ಮಾರ್ಕ್ಸ್ ಇದೆ. ವೆರಿ ಗುಡ್. ಫಸ್ಟ್ ನಂಬರ್ ಫೋರ್, ಅವರ ಮುಂದೆ ನಿಲ್ಲುವವರು ಯಾರು ಎಂಬ ಮಾತು ಯಾರ ಕುರಿತಾಗಿದೆ? ಇವ್ರ ಮುಂದೆ ಯಾರು ನಿಂತ್ಕೊಳಕ್ ಆಗುತ್ತಪ್ಪ, ತುಂಬಾ ಭಯಂಕರವಾಗಿದೆ ಅನ್ನುವಂತ ಒಂದ್ ಮಾತಿತ್ತು. ಆ ಮಾತು ಯಾರ ಕುರಿತು ಮಾತಾಡಿದರೆ, ಯಾರ ಕುರಿತು? ಓಕೆ, ಸೊ ಆಪ್ಷನ್ ಎ ಅಮೆಲೇಕ್ಯರು, ಆಪ್ಷನ್ ಬಿ ಐಗುಪ್ತರು, ಆಪ್ಷನ್ ಸಿ ಅಸಕಲ್ಯರು, ಆಪ್ಷನ್ ಡಿ ಆಣಾಕ್ಯರು. ಒಂದೊಂದ್ಸರಿ ಹೇಳ್ತೀನಿ, ರಿಪೀಟ್ ಮಾಡ್ತೀನಿ. ಆಪ್ಷನ್ ಎ ಅಮೆಲೇಕ್ಯರು, ಆಪ್ಷನ್ ಬಿ ಐಗುಪ್ತರು, ಆಪ್ಷನ್ ಸಿ ಅಸಕಲ್ಯರು, ಆಪ್ಷನ್ ಡಿ ಆಣಾಕ್ಯರು. ಈಗ ಉತ್ತರವನ್ನು ಹೇಳಿ ವೀನಾ ಸಿಸ್ಟರ್, ಹೇಳಿ. ಆಪ್ಷನ್ ಡಿ ಆಣಾಕ್ಯರು. ಆಪ್ಷನ್ ಡಿನಾ? ಡಿ ಡಿ. ಓಕೆ, ವಿದ್ಯಾ ಸಿಸ್ಟರ್ ಹೇಳಿ. ಸರಿ ಗೊತ್ತಿಲ್ಲ. ಡಿ. ಓಕೆ, ಆನಂದ್ ಬ್ರದರ್ ಹೇಳಿ. ಡಿ ಬ್ರದರ್, ಅಣಾಕ್ಯರ್. ಎಲ್ಲಪ್ಪ ಬ್ರದರ್ ಹೇಳಿ. ಅಣಾಕ್ಯರ್. ಡಿ. ನಾವು ಉತ್ತರವನ್ನು ನೋಡ್ಬಿಡೋಣ. ಅಣಾಕ್ಯರು ಸರಿಯಾದ ಉತ್ತರ. ನಿಮಗಿಂತ ಮಹಾಬಲಿಷ್ಠವಾದ ಜನಗಳನ್ನು ಆಕಾಶನ ಮುಟ್ಟುವ ಕೋಟೆ ಕತ್ತಲುಗಳ ಪಟ್ಟಣ ಸ್ವಾಧೀನ ಮಾಡಿಕೊಳ್ಳಬೇಕಾಗುತ್ತದೆ. ನಂತರ ಯಾರ ಬಗ್ಗೆ ಹೇಳ್ತಾ ಇದ್ರ ಅಂದ್ರೆ, ಅಣಾಕ್ಯರ ಬಗ್ಗೆ ಏನ್ ಮಾಡ್ತಾರೆ? ಅಣಾಕ್ಯರ ಮುಂದೆ ನಿಲ್ಲಬಲ್ಲವರು ಯಾರಿದ್ದಾರೆ ಎಂಬ ಮಾತನ್ನು ಕೇಳಿದ್ರಷ್ಟೇ ಅಂತ ಹೇಳ್ತಾರೆ. ಅಣಾಕ್ಯರು ಡಿ ಸರಿಯಾದ ಉತ್ತರ. ನಾಲ್ಕು ಜನ ಸರಿಯಾದ ಉತ್ತರ ಮಾಡ್ಕೊಟ್ಟಿದ್ರ. ವೆರಿ ಗುಡ್. ನೆಕ್ಸ್ಟ್ ಫೈವ್, ಪೂರ್ವಿಕರಿಗೆ ಗೊತ್ತಿಲ್ಲದಿದ್ದದ್ದು ಯಾವುದು? ಇವರ ಅಂದ್ರೆ ಇಸ್ರೇಲ್ ಜನರ ಪೂರ್ವಿಕರಿಗೆ ಗೊತ್ತಿಲ್ಲದಿದ್ದದ್ದು ಯಾವುದು? ಆಪ್ಷನ್ ಎ ಕಾನಾನ್, ಆಪ್ಷನ್ ಬಿ ಕಾನಾನಿನ ಫಲಗಳು, ಆಪ್ಷನ್ ಸಿ ಬಂಗಾರ, ಡಿ ಮಣ್ಣ. ಎ ಕಾನಾನ್, ಬಿ ಕಾನಾನಿನ ಫಲಗಳು, ಸಿ ಅಂಜುರ, ಡಿ ಮಣ್ಣ. ಎಲ್ಲಪ್ಪ ಬ್ರದರ್ ಹೇಳಿ. ಮಣ್ಣರಿ, ಮಣ್ಣ. ಮಣ್ಣನ. ಓಕೆ, ವಿದ್ಯಾಸ್ಟರ್ ಹೇಳಿ. ಇರ್ಬೇಕು. ಏ ಇರ್ಬೇಕು. ಕಾನಾನ್. ಎಲ್ಲ ಆನಂದ್ ಬ್ರದರ್ ಹೇಳಿ. ಕಾನಾನಿಯ ಫಲಗಳು. ಬಿ, ಕಾನಾನ ಫಲಗಳು. ಬಿ ಬಿ ಹೇಳಿದ್ರ ನೀವು. ಓಕೆ, ವೀನಾಸ್ಟರ್ ಹೇಳಿ. ಮಣ್ಣ ಬ್ರದರ್. ಮಣ್ಣ. ಡಿ. ಎಲ್ಲಪ್ಪ ಬ್ರದರ್ ಮತ್ತೆ ವೀನಾಸ್ಟರ್ ಡಿ ಹೇಳಿದರೆ. ಆನಂದ್ ಬ್ರದರ್ ಬಿ, ವಿದ್ಯಾಸ್ಟರ್ ಬಿ, ಎ. ಓಕೆ, ಸೊ ಉತ್ತರವನ್ನು ನೋಡೋಣ. ಪೂರ್ವಿಕರಿಗೆ ಗೊತ್ತಿಲ್ಲದಿದ್ದದ್ದು ಯಾವುದು? ಮಣ್ಣ. ಮಣ್ಣ ಅನ್ನೋದು ಎಂಟನೇ ಅಧ್ಯಾಯ ಒಂದನೇ ವಚನದಲ್ಲಿ ಬರುತ್ತೆ. ಸೊ ಇಸ್ರೇಲ್ ಜನ ಏನ್ ಮಾಡ್ತಿದ್ರೆ, ಮನ್ನವನ್ನು ಅಂದ್ರೆ ಪೂರ್ವಿಕರಿಗೆ ಗೊತ್ತಿಲ್ಲದನ್ನ ಮನ್ನವನ್ನ ಏನ್ ಮಾಡ್ತಾರೆ, ಕೊಡ್ತಾರಂತ ಅಲ್ಲಿ ಮಾತಾಡ್ತಾರೆ. ಎಂಟನೇ ಅಧ್ಯಾಯದಲ್ಲಿ ಬರುತ್ತೆ. ಸೊ ಮನ್ನ ಸರಿಯಾದ ಉತ್ತರ. ಎಲ್ಲಪ್ಪ ಬರೋದ್ರ ಮತ್ತೆ ವೀನಾಷ್ಟು ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. ಗುಡ್, ಥ್ಯಾಂಕ್ ಯು. ಕ್ವೆಶ್ಚನ್ ನಂಬರ್ ಸಿಕ್ಸ್, ಕಬ್ಬಿಣದ ಕಲ್ಲು ಎಲ್ಲಿ ಸಿಗುತ್ತದೆ? ಕಬ್ಬಿಣದ ಕಲ್ಲು ಎಲ್ಲಿ ಸಿಗುತ್ತದೆ? ಆಪ್ಷನ್ ಎ ಸೀನಾಯಿ ಬೆಟ್ಟದಲ್ಲಿ, ಬಿ ಕಾನಾನ್ ದೇಶದಲ್ಲಿ, ಸಿ ಐಗುಪ್ತದಲ್ಲಿ, ಡಿ ಪಾರಾನ್ ಅರಣ್ಯದಲ್ಲಿ. ಇನ್ನೊಂದ್ಸರಿ ರಿಪೀಟ್ ಮಾಡ್ತೀನಿ. ಎ ಸೀನಾಯಿ ಬೆಟ್ಟದಲ್ಲಿ, ಬಿ ಕಾನಾನ್ ದೇಶದಲ್ಲಿ, ಸಿ ಐಗುಪ್ತದಲ್ಲಿ, ಡಿ ಪಾರಾನ್ ಅರಣ್ಯದಲ್ಲಿ. ಆನಂದ್ ಬ್ರದರ್ ಹೇಳಿ. ಪಾರಾನ್ ಅರಣ್ಯದಲ್ಲಿ. ಓಕೆ, ವೀನಾಸ್ಟರ್ ಹೇಳಿ. ಎರಡು ಡೌಟ್ ಬ್ರದರ್, ಪಾರಾನ್ ಅರಣ್ಯ ಮತ್ತೆ ಐಗುಪ್ತ. ಹಾ, ಪಾರಾನ್ ಅರಣ್ಯ ಐಗುಪ್ತ ಅಂತ ನೀವ್ ಹೇಳ್ತಾ ಇದ್ರ. ಸಿ ಮತ್ತೆ ಡಿ ಇರ್ಬೋದು. ಬ್ರದರ್ ಡಿ ಹೇಳಿದ್ರೆ. ವಿದ್ಯಾಸ್ಟರ್ ಹೇಳಿ. ಡಿ ಅನ್ಸುತ್ತೆ. ಪಾರಾನ್ ಅರಣ್ಯದಲ್ಲಿ. ಓಕೆ, ಡಿ ಡಿ. ಓಕೆ ಓಕೆ, ಎಲ್ಲಪ್ಪ ಬ್ರದರ್ ಹೇಳಿ. ಡಿ, ಪಾರಾನ್ ಅರಣ್ಯದಲ್ಲಿ. ಓಕೆ, ಉತ್ತರವನ್ನು ನೋಡೋಣ. ಸರಿಯಾದ ಉತ್ತರ, ಸೊ ಕಾನಾನ್ ದೇಶದಲ್ಲಿ. ಸರಿಯಾದ ಉತ್ತರ ಏನ್ ಬರುತ್ತೆ? ಕಾನಾನ್ ದೇಶದಲ್ಲಿ. ಅವರಿಗೆ ಕೊಡುವಂತ ದೇಶ ಇರುತ್ತಲ್ಲ, ಆ ದೇಶದಲ್ಲಿ ಏನಿರುತ್ತಂದ್ರೆ, ನಾನು ನಿಮಗೆ ಕೊಡುವಂತ ದೇಶ ಹೇಗಿರುತ್ತಂದ್ರೆ, ಆ ದೇಶದಲ್ಲಿ ಕಬ್ಬಿಣದ ಕಲ್ಲು ಸಿಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಅದು ಸೀನಾ ಬೆಟ್ಟದಲ್ಲ, ಐಗುಪ್ತ ಅಲ್ಲ, ಪಾರಾನಾಡಿಂದಲ್ಲ, ಕಾನಾನ್ ದೇಶದಲ್ಲಿ. ಕಾನಾನ್ ದೇಶದಲ್ಲಿ ಸರಿಯಾದ ಉತ್ತರ ಯಾರು ಸಹ ಹೇಳಿಲ್ಲ. ಸರಿಯಾದ ಉತ್ತರ ಕಾನಾನ್ ದೇಶ. ಕ್ವೆಶ್ಚನ್ ನಂಬರ್ ಸೆವೆನ್, ದೇವರು ವಾಗ್ದಾನ ಮಾಡಿದ ದೇಶದಲ್ಲಿ ಇವುಗಳಲ್ಲಿ ಯಾವ ಹಣ್ಣು ದೊರೆಯುತ್ತದೆ? ದೇವರು ವಾಗ್ದಾನ ಮಾಡಿದಂತ ದೇಶದಲ್ಲಿ ಇವುಗಳ ಯಾವ ಹಣ್ಣು ದೊರೆಯುತ್ತದೆ? ಇವುಗಳಲ್ಲಿ ಯಾವ ಹಣ್ಣು ದೊರೆಯುತ್ತದೆ? ಎ ದ್ರಾಕ್ಷಿ, ಬಿ ದಾಳಿಂಬ, ಸಿ ಸೇಬು, ಡಿ ಅಂಜುರ. ಇನ್ನೊಂದ್ಸರಿ ಹೇಳ್ತೀನಿ. ಎ ದ್ರಾಕ್ಷೆ, ಬಿ ದಾಳಿಂಬ, ಸಿ ಸೇಬು, ಡಿ ಅಂಜುರ. ಎಲ್ಲಿಗೆ ಬ್ರದರ್ ಹೇಳಿ? ದ್ರಾಕ್ಷಿ ರೀ, ದಾಳಿಂಬೆ, ಆಮೇಲೆ ದ್ರಾಕ್ಷಿ, ಅಂಜುರ. ಮೂರು ಬರುತ್ತಾ? ಹೌದ್ರಿ. ಓಕೆ, ದ್ರಾಕ್ಷಿ, ದಾಳಿಂಬ, ಅಂಜುರ. ಸೇಬು ಇಲ್ಲ. ಸೇಬು ಇಲ್ಲ ರೀ.
ಸರಿ ಓಕೆ ಆಯ್ತು. ವೀನಷ್ಟು ಹೇಳಿ. ದ್ರಾಕ್ಷೆ ಮತ್ತೆ ಅಂಜೂರ ಎರಡರಲ್ಲಿ ಡೌಟ್ ಬ್ರದರ್, ಎರಡು ಬರ್ಬೋದು. ದ್ರಾಕ್ಷೆ ಮತ್ತೆ ಅಂಜೂರ. ಓಕೆ ಸರಿ. ಆನಂದ್ ಬ್ರದರ್ ಹೇಳಿ. ದ್ರಾಕ್ಷೆ ದಾಳಿಂಬ ಅಂಜೂರ. ಯಾಕೆ ಸೇಬು ಯಾರು ಹೇಳ್ತಾ ಇಲ್ವಲ್ಲ. ಓಕೆ ವಿದ್ಯಾಷ್ಟು ಹೇಳಿ. ಅಂಜೂರ. ಅಂಜೂರ ಮಾತ್ರ. ಓಕೆ ಸರಿ ಆನ್ಸರ್ ನೋಡೋಣ. ದ್ರಾಕ್ಷೆ ದಾಳಿಂಬ ಅಂಜೂರ ಮೂರು ಕರೆಕ್ಟ್, ಸೇಬು ಇಲ್ಲ. ಓಕೆ ಎಲ್ಲಪ್ಪ ಬ್ರದರ್ ಕರೆಕ್ಟ್ ಆಗಿ ಹೇಳಿದ್ರು. ವೀನಾಶ್ರೀ ಎರಡು ಹೇಳಿದ್ರು, ವಿದ್ಯಾಷ್ಟು ಒಂದೇ ಒಂದು ಹೇಳಿದ್ರು. ಕರೆಕ್ಟ್ ಅಲ್ವಾ ಆನಂದ್ ಬ್ರದರ್, ನೀವು ಕರೆಕ್ಟ್ ಆಗಿ ಹೇಳಿದ್ರ. ರೈಟ್ ಓಕೆ. ಸೊ ಇರ್ಲಿ, ಮಾರ್ಕ್ಸ್ ಫುಲ್ ಮಾರ್ಕ್ಸ್ ಕೊಡಿ. ಅಟ್ಲೀಸ್ಟ್ ಯಾರು ಸೇಬ್ ಏನಿಲ್ವಲ್ಲ, ತಪ್ಪೇನಿಲ್ವಲ್ಲ, ಮಾರ್ಕ್ಸ್ ಕೊಡಿ. ಆದ್ರೆ ಮೂರು ಹಣ್ಣು ಸಿಗುತ್ತದೆ ಕರೆಕ್ಟ್ ಆನ್ಸರ್. ಫಸ್ಟ್ ನಂಬರ್ ಏಟ್, ದೇವರು ಸ್ವಾಧೀನಪಡಿಸುವ ದೇಶದ ಜನಾಂಗಗಳನ್ನು ಶೀಘ್ರವಾಗಿ ಯಾಕೆ ನಾಶ ಮಾಡಬಾರದು? ದೇವ್ರು ಯಾರು ಸ್ವಾಧೀನ ಪಡ್ತಾರೋ ಬೇಗ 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 ನಾಶ ಮಾಡ್ಕೋಬಾರ್ರಿ ಅಂತ. ಸೊ ನಿಧಾನವಾಗಿ ನಾಶ ಮಾಡ್ರಿ ಅಂತ ದೇವ್ರು ಹೇಳ್ತಾರೆ. ಉದ್ದೇಶ ಆಯ್ತು. ಎ, ಕಾಡು ಮೃಗಗಳು ಹೆಚ್ಚುತ್ತದೆ, ಹಾಗೇನು ಮಾಡಿದ್ರೆ ಏನಾಗುತ್ತೆ ಅಂತ ಹೇಳ್ತಾರೆ. ದೇಶವು ಬರಡಾಗುತ್ತದೆ. ಬಿ, ಸಿ, ಕಳ್ಳರು ಹೆಚ್ಚಾಗುತ್ತಾರೆ. ಡಿ, ಇವು ಯಾವುದೂ ಇಲ್ಲ. ಎ, ಕಾಡು ಮೃಗಗಳು ಹೆಚ್ಚುತ್ತದೆ. ಬಿ, ದೇಶವು ಬರಡಾಗುತ್ತದೆ. ಸಿ, ಕಳ್ಳರು ಹೆಚ್ಚಾಗುತ್ತಾರೆ. ಡಿ, ಇವು ಯಾವುದೂ ಇಲ್ಲ. ಆನಂದ್ ಬ್ರದರ್ ಹೇಳಿ. ದೇಶವು ಬರಡಾಗುತ್ತದೆ ಬಿ ಹೇಳ್ತಾ ಇದ್ರ. ಓಕೆ ವೀನಷ್ಟು ಹೇಳಿ. ದೇಶವು ಬರಡಾಗ್ತದೆ ಬಿ. ಬಿ ಗುಡ್. ಎಲ್ಲಪ್ಪ ಬ್ರದರ್ ಹೇಳಿ. ಕಾಡು ಮುರುಗಳು ಹೆಚ್ಚರಿಂದ ಅವರಿಗೆ ಕಾಡು ಮುರುಗಳು ಹೆಚ್ಚುತ್ತದ? ಹೆಚ್ಚರಿಂದ ಹೌದಾ? ವಿದ್ಯಾಷ್ಟು ಹೇಳಿ. ಏನಾ, ಏನ್ ಕಾಡು ಮುರುಗಳು ಹೆಚ್ಚೋದ್ರಿಂದನಾ? ಹೌದು. ಅದೇ ಒಂದೇನ, ಒಂದೇ ಆಪ್ಷನಾ? ಒಂದೇ. ಓಕೆ ಉತ್ತರ ನೋಡೋಣ. ಸರಿಯಾದ ಉತ್ತರ, ಕಾಡು ಮೃಗಗಳು ಹೆಚ್ಚುತ್ತದೆ. ಏಳನೇ ಅಧ್ಯಾಯ 23ನೇ ವಚನದಲ್ಲಿ ದೇವರು ಹೇಳ್ತಾರೆ, ಸೊ ನೀವು ಬಹುಶೀಘ್ರವಾಗಿ ಅವರನ್ನು ನಿರ್ಮೂಲನೆ ಮಾಡಕೂಡದು, ಮಾಡಿದರೆ ಕಾಡು ಮೃಗಗಳು ಹೆಚ್ಚು ನಿಮಗೆ ತೊಂದರೆಯನ್ನು ಉಂಟು ಮಾಡಾವು ಅಂತ ಹೇಳಿದ್ದಾರೆ. ಸೊ ಸರಿಯಾದ ಉತ್ತರ, ಕಾಡು ಮೃಗ ಹೆಚ್ಚುತ್ತದೆ. ವಿದ್ಯಾ ಸಿಸ್ಟರ್ ಮಾತ್ರ ಎಲ್ಲಪ್ಪ ಬ್ರದರ್ ಕರೆಕ್ಟ್ ಆನ್ಸರ್ ಕೊಟ್ಟಿದ್ದಾರೆ. ವೆರಿ ಗುಡ್. ನೈನ್ತ್ ಕ್ವೆಶ್ಚನ್, ಯಾರ ಹೆಸರನ್ನು ಭೂಮಿಯ ಮೇಲೆ ಉಳಿಯ ಮಾಡಬಾರದು? ಯಾರ ಹೆಸರನ್ನು ಭೂಮಿಯ ಮೇಲೆ ಉಳಿಯ ಮಾಡಬಾರದು? ಆಪ್ಷನ್ ಎ, ಕಾನಾನಿನ ಮಕ್ಕಳು. ಆಪ್ಷನ್ ಬಿ, ಕಾನಾನಿನ ಪ್ರಾಣಿಗಳು. ಸಿ, ಕಾನಾನಿನ ವಿಗ್ರಹ. ಡಿ, ಕಾನಾನಿನ ಅರಸು. ಎ, ಕಾನಾನಿನ ಮಕ್ಕಳು. ಬಿ, ಕಾನಾನಿನ ಪ್ರಾಣಿಗಳು. ಸಿ, ಕಾನಾನಿನ ವಿಗ್ರಹಗಳು. ಡಿ, ಕಾನಾನಿನ ಅರಸರು. ವಿದ್ಯಾಷ್ಟ್ರ ಹೇಳಿ. ಡಿ. ಡಿ, ಕಾನಾನಿನ ಅರಸರ. ಓಕೆ ವೀನಷ್ಟ್ರ ಹೇಳಿ. ಸಿ ಮತ್ತು ಡಿ ಬ್ರದರ್. ಸಿ ಮತ್ತು ಡಿ, ಕಾನಾನಿನ ವಿಗ್ರಹ, ಕಾನಾನಿನ ಅರಸರು. ಎಲ್ಲಪ್ಪ ಬ್ರದರ್ ಹೇಳಿ. ಕಾನಾನಿನ ವಿಗ್ರಹ ರೀ. ಕಾನಾನಿನ ವಿಗ್ರಹ. ಹೌದ್ರಿ. ಓಕೆ ಸೊ ಎಲ್ಲಪ್ಪ ಬ್ರದರ್ ಹೇಳ್ತಾ ಇದ್ರ ಸಿ. ಇನ್ನಷ್ಟು ಸಿ ಮತ್ತೆ ಡಿ ಹೇಳಿದರೆ. ಎಷ್ಟು ಡಿ ಹೇಳಿದರೆ. ಆನಂದ್ ಬ್ರದರ್ ಹೇಳಿ. ಸಿ, ಕಾನಾನಿನ ವಿಗ್ರಹ. ಸಿ, ಕಾನಾನಿನ ವಿಗ್ರಹ. ಓಕೆ ಸೊ ಆನ್ಸರ್ ನೋಡೋಣ. ಸರಿಯಾದ ಉತ್ತರ, ಕಾನಾನಿನ ಅರಸರು. ಕಾನಾನಿನ ಅರಸರು ಸರಿಯಾದ ಉತ್ತರ. 24ನೇ ವಚನದಲ್ಲಿ ಬರುತ್ತೆ, ಆತನವರಿಗೆ ಅರಸರುಗಳನ್ನು ನಿಮ್ಮ ಕೈಗೆ ಸಿಕ್ಕುವಂತೆ ಮಾಡಲಾಗಿ ನೀವು ಅವರ ಹೆಸರುಗಳೇ ಭೂಮಿ ಮೇಲೆ ಉಳಿಯದಂತೆ ಮಾಡಬೇಕು ಅಂತ ಹೇಳ್ತಾರೆ. ಕಾನಾನಿನ ಅರಸರು ಸರಿಯಾದ ಉತ್ತರ. ಸೊ ನಮ್ಮ ಉತ್ತರ ಏನ್ ಹೇಳ್ಕೊಟ್ರು ಆನಂದ್ ಬ್ರದರ್? ಕಾನಾನಿನ ವಿಗ್ರಹ ಹೇಳಿದ್ರು. ವಿಗ್ರಹ ಅಂತ ಹೇಳಿದ್ರಲ್ಲ. ಓಕೆ ಸೊ ಯಾರು ಕರೆಕ್ಟ್ ಆನ್ಸರ್ ಕೊಟ್ಟಿದ್ದು? ವೀನಷ್ಟ್ರ ಮತ್ತೆ ನಾನು. ಓಕೆ ಸೊ ವೀನಷ್ಟ್ರು ಜಸ್ಟ್ ಸಿಸ್ಟರ್ ಮತ್ತೆ ಸಿ ಮತ್ತೆ ಡಿ ಅಂತ ಹೇಳಿದ್ರು. ಎನಿವೇ ಅವ್ರಿಗೆ ಮಾರ್ಕ್ಸ್ ಇದೆ. ಸೊ ವೆರಿ ಗುಡ್, ಗುಡ್ ಆನ್ಸರ್. ಅಂದ್ರೆ ಹೆಸರನ್ನ ಇದೆಯಲ್ಲ, ಹೆಸರು ವಿಗ್ರಹ ಬರಲ್ಲ, ಅರಸರಿಗೆ ಬರೋದು. ಹೌದೌದು, ಬರುತ್ತೆ, ವಿಗ್ರಹನ ಬರುತ್ತೆ, ಬಟ್ ಅಲ್ಲಿ ಆಪ್ಷನ್ ಅಲ್ಲಿ ವಾಕ್ಯದಲ್ಲಿ ವಿಗ್ರಹದ ಹೆಸರು ಅಂತ ಬರಲ್ಲ. ಸರಿ, ಕ್ವಶನ್ ನಂಬರ್ 10, ಅನ್ಯ ಜನಾಂಗದವರ ವಿಗ್ರಹವನ್ನು ಏನು ಮಾಡಬೇಕು? ಅಂದ್ರೆ ವಿಗ್ರಹ ಎಲ್ಲ ಏನ್ ಮಾಡ್ಬೇಕು ಅಂತ ನೀವು ಕೇಳ್ತಾ ಇದ್ದೀರಿ. ಎ, ಮಣ್ಣಿನಲ್ಲಿ ಹೂಣಬೇಕು. ಬಿ, ನೀರಿನಲ್ಲಿ ಬಿಸಾಡಬೇಕು. ಸಿ, ಇವೆರಡು ಸರಿ. ಡಿ, ಬೆಂಕಿಯಲ್ಲಿ ಸುಡಬೇಕು. ಇನ್ನೊಂದ್ಸರಿ ಹೇಳ್ತೀನಿ, ಮಣ್ಣಿನಲ್ಲಿ ಹೂಣಬೇಕು ಎ, ನೀರಿನಲ್ಲಿ ಬಿಸಾಡಬೇಕು ಬಿ, ಸಿ, ಮೇಲೆ ಹೇಳಿದಂತ ಎರಡು ಮಾತ್ರ ಸರಿ ಅಂತ ಹೇಳ್ತಾ ಇದೆ. ಸಿ, ಡಿ, ಬೆಂಕಿಯಲ್ಲಿ ಸುಡಬೇಕು. ಎಲ್ಲಪ್ಪ ಬ್ರದರ್ ಹೇಳಿ. ಬೆಂಕಿಯಲ್ಲಿ ಸುಟ್ಟು ಬಿಡಬೇಕ್ರಿ. ಬೆಂಕಿಯಲ್ಲಿ ಸುಡೋದು ಡಿ ಅಂತ ಹೇಳ್ತಾ ಇದ್ರ. ಓಕೆ ವೀನಷ್ಟ್ರ ಹೇಳಿ. ಬೆಂಕಿಯಲ್ಲಿ ಸುಡಬೇಕು ಡಿ.
ವಿದೇಶ್ ಹೇಳಿ. ಡಿ ಡಿ. ಆನಂದ್ ಬ್ರದರ್? ಡಿ ಬ್ರದರ್, ಡಿ. ಡಿ. ಎಲ್ಲರಿಗೂ ಡಿ, ವೆರಿ ಗುಡ್. ಸರಿಯಾದ ಮಾತ್ರ ಉತ್ತರವನ್ನು ಕೊಟ್ಟಿದ್ದೀರಾ. ಬೆಂಕಿಯಲ್ಲಿ ಸುಡಬೇಕು, ಏಳನೇ ಅಧ್ಯಾಯ ಇಪ್ಪತ್ತೈದನೇ ವಚನದಲ್ಲಿ ಬರುತ್ತೆ. ಅವರು ದೇವರೆಂದು ಮಾಡಿಕೊಂಡ ಮರದ ವಿಗ್ರಹಗಳನ್ನು ನೀವು ಬೆಂಕಿಯಿಂದ ಸುಟ್ಟು ಬಿಡಬೇಕು ಅಂತ. ಫಸ್ಟ್ ನಂಬರ್ 11, ಗುಂಪಿಗೆ ಸೇರದ ಪದ. ಗುಂಪಿಗೆ ಸೇರದ ಪದ. ಎ, ಗಿರ್ಗಾಶಿಯರು. ಬಿ, ಅಮೋರಿಯರು. ಬಿ, ಹಿವಿಯರು. ಡಿ, ಅನೇರಿಯರು. ಗಿರ್ಗಾಶಿಯರು, ಅಮೋರಿಯರು, ಹಿವಿಯರು, ಅನೇರಿಯರು, ಇದ್ರಲ್ಲಿ ಯಾವ ಮಾತ್ರ ಸೇರಲ್ಲ ಅಂತ ಹೇಳ್ಬೇಕು. ಆನಂದ್ ಹೇಳಿ. ಅನೇರಿಯರು. ಅನೇರಿಯರು ಸೇರಲ್ವಾ? ಓಕೆ. ವೀನಷ್ಟ್ರ ಹೇಳಿ. ಡಿ, ಅನೇನಿಯರು. ಎಲ್ಲಪ್ಪ ಬ್ರದರ್ ಹೇಳಿ. ಅನನ್ಯರ್ ಡಿರಿ. ಓಕೆ. ವಿದ್ಯಾಸ್ಟ್ ಹೇಳಿ. ಡಿ, ಅನೇರಿಯರು. ಗುಡ್, ವೆರಿ ಗುಡ್. ಉತ್ತರ ನೋಡೋಣ. ಅನೇರಿಯರು ಕರೆಕ್ಟ್. ಅನೇರಿಯರ್ ಅಂತ ಹೆಸರು ಬೈಬಲ್ ಎಲ್ಲ ಇಲ್ಲ, ಸುಮ್ನೆ ನಾನು ಏನೋ ಒಂದ್ ಹಾಕಿದ್ರೆ ನೋಡಿದ್ರೆ ಕರೆಕ್ಟ್ ಆಗಿ ಹೇಳ್ಬಿಟ್ಟಿದ್ರಲ್ಲ. ಬೈಬಲ್ ಅಲ್ಲಿ ಇಲ್ಲ ಅಂತ. ಓಕೆ. ಸೊ ಅದ್ರಲ್ಲಿ ನೋಡ್ಬೇಕಾದ್ರೆ ಏಳು ಜನಾಂಗವನ್ನ ಹೇಳ್ತಾರೆ, ಏಳು ಜನಾಂಗದಲ್ಲಿ ಹೆಸರು ಬರಲ್ಲ. ವೆರಿ ಗುಡ್. ಉತ್ತರವನ್ನ ಹೇಳಿದ್ರ, ಎಲ್ಲರೂ ಸರಿಯಾದ ಉತ್ತರವನ್ನ ಹೇಳಿದ್ರ. ವೆರಿ ಗುಡ್. ಕ್ವಶನ್ ನಂಬರ್ 12, ದೇವರ ಮಾತುಗಳನ್ನು ಯಾವಾಗ ಮಾತ್ರ ಮಾತಾಡಬೇಕು? ಸರಿಯಾಗಿ ಕೇಳ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಇದು. ದಯವಿಟ್ಟು ಅರ್ಥ ಮಾಡ್ಕೊಂಡು ಉತ್ತರ ಕೊಡಿ. ದೇವರ ಮಾತುಗಳನ್ನು ಯಾವಾಗ ಮಾತ್ರ ಮಾತಾಡಬೇಕು? ಆಪ್ಷನ್ ಎ ಕೂತಿರುವಾಗ, ಆಪ್ಷನ್ ಬಿ ನಡೆಯುವಾಗ, ಆಪ್ಷನ್ ಸಿ ಮಲಗುವಾಗ, ಆಪ್ಷನ್ ಡಿ ಹೇಳುವಾಗ. ಸೊ ವಿದ್ಯಾಸ್ಟ್ ಹೇಳಿ. ಎ ಬಿ ಸಿ. ಎ ಬಿ ಸಿ, ಕೂತಿರುವಾಗ, ನಡೆಯುವಾಗ, ನೋಡೋಣ. ನೆಕ್ಸ್ಟ್ ಆನಂದ್ ಬ್ರದರ್ ಹೇಳಿ. ಮಲಗುವಾಗ. ಮಲಗುವಾಗ ಮಾತ್ರ. ಓಕೆ, ಆಪ್ಷನ್ ಡಿ ಮಾತ್ರ ಹೇಳ್ತಾ ಇದೀರಾ. ಓಕೆ. ವೀನಷ್ಟ್ರ ಹೇಳಿ. ನಾಲ್ಕು. ಎ ಬಿ ಸಿ ಡಿ. ಓ, ಎ ಬಿ ಸಿ ಡಿನಾ? ಹಿಂಗೆ. ಎಲ್ಲ ಬ್ರದರ್ ಹೇಳಿ. ಯಾವಾಗ್ಲೂ ಎಂತ್ರಿ? ಯಾವಾಗ್ಲೂ? ಹೌದ್ರಿ. ನಾಲ್ಕುನಾ? ನಿಮ್ದು ನಾಲ್ಕಾ? ಸರಿಯಾದ ಉತ್ತರ ಕರೆಕ್ಟ್. ಅಂದ್ರೆ ಕೂತಿರುವಾಗ, ನಡೆಯುವಾಗ, ಮಲಗುವಾಗ. ನಾನು ಇದು ರೆಡ್ ಅಲ್ಲಿ ರೆಡ್ ಅಲ್ಲಿ ಹಾಕಿದ್ದೀನಿ, ಡಿ ಮಾತ್ರ ಅಲ್ಲ. ಸೊ ಎಲ್ಲ ನಾಲ್ಕು ಸರಿಯಾದ ಉತ್ತರ. ಯಾವಾಗ್ಲೂ ಅದನ್ನ ದೇವ್ರ ವಾಕ್ಯ ಇದು ಮಾಡ್ಬೇಕು. ಆರನೇ ಅಧ್ಯಾಯ ನೀವು ಮಕ್ಕಳಿಗೆ ಅಭ್ಯಾಸ ಮಾಡಿಸಿ, ಮನೆಯಲ್ಲಿ ಕೂತಿರುವಾಗಲೂ, ದಾರಿಯಲ್ಲಿ ನಡೆಯುವಾಗಲೂ, ಮಲಗುವಾಗಲೂ, ಏಳುವಾಗಲೂ, ಇವುಗಳ ವಿಷಯದಲ್ಲಿ ಮಾತಾಡಬೇಕು ಅಂತ ದೇವ್ರು ಹೇಳ್ತಾ ಇದೆ. ಸರಿಯಾದ. ಓಕೆ. ಇವಾಗ ಸೊ 13ನೇದು ಏನಂದ್ರೆ, ಈ ಒಂದು 6-5 ಅಧ್ಯಾಯದಲ್ಲಿ ನಿಮಗೆ ತುಂಬಾ ಇಷ್ಟವಾದಂತ, ತುಂಬಾ ಮನಸ್ಸಿಗೆ ಟಚ್ ಆಗಿರೋ ಒಂದು ವಿಷಯ, ಮತ್ತೆ ಅದ್ರಲ್ಲಿರುವಂತ ಒಂದು ಪಾಠ. ಅದೆಷ್ಟಂದ್ರೆ ನೀವು ಒಂದ್ 30 seconds ಅಲ್ಲಿ ಹೇಳ್ಬೇಕು, ತುಂಬಾ ಲೆಂತ್ ಆಗಿ ಮಾತಾಡಕ್ ಹೋಗ್ಬೇಡ್ರಿ. ಇದೆಷ್ಟು ಹೇಳಿ. ಅದೇ ಮೋಶಿ 40 ರಾತ್ರಿ ಹಗಲು ದೇವರ ಸನ್ನಿಧಾನದಲ್ಲಿ ಇರ್ತಾನಲ್ಲ, ಅದು ನಮ್ಗೆ ತುಂಬಾ ಇಷ್ಟ ಆಯ್ತು. ಅದು ಅದ್ರಲ್ಲಿ ಪಾಠ ಕಲ್ತೀವಿ ನಾವು, ಯಾವಾಗ್ಲೂ ದೇವ್ರ ಜೊತೆನೆ ಇರ್ಬೇಕು ಅಂತ. ವಾವ್, ಸೂಪರ್ ಸೂಪರ್, ವೆರಿ ಗುಡ್. ಓಕೆ, ವೀನಷ್ಟ್ರ ಹೇಳಿ. ಅದೇ ಬ್ರದರ್, ಅದೇ ಹೇಳಕ್ ಹೋಗಿದ್ ನಾನು. ನೀವು ಅದೇ ಹೇಳಕ್ ಹೋದ್ರ ಆಶೆ ಏನ್ ಬೇರೆ? ಇಷ್ಟೊಂದ್ ಇದೆಯಲ್ಲ, ಯಾವ್ದೇ ಎಲ್ಲ ಬರ್ತಾನೆ ಬೇರೆ ಏನಾದ್ರು? ಇಲ್ಲ, ಅದೇ ಅಂದ್ರೆ ಅವನೆಷ್ಟೊಂದು ಜನಗಳಿಗೋಸ್ಕರ ಅಷ್ಟು ತ್ಯಾಗ ಮಾಡ್ತಾನಲ್ವಾ, ಅದೇ. ಓಕೆ ಓಕೆ, ಗುಡ್ ಗುಡ್, ಸರಿ ಸೂಪರ್. ಆನಂದ್ ಬ್ರದರ್ ಹೇಳಿ. ಆನಂದ್ ಬ್ರದರ್ ಲೈನ್ ಅಲ್ಲಿ ಇದ್ರಾ? ಎಲ್ಲಪ್ಪ ಬ್ರದರ್? ಕಾನಾನ್ ದೇಶಕ್ಕೆ ಸೇರೋದು ಅಂದ್ರು ಅಲ್ಲಿ ಬರೀ ಅವ್ರಿಗೆ ಧರ್ಮೋಪದೇಶ, ಅವ್ರಿಗೆ ಒಳ್ಳೆ ಬೋಧನೆಯನ್ನ ಮಾಡ್ತಿರ್ತಾನ್ರಿ ಹಗಲೆಲ್ಲ, ಬರೀ ಅದನ್ನ ರೀ ಅವ್ರಿಗೆ. ಹಾಗ ಮಾಡಿದ್ರಿ ನಾನು ಹೋಗ್ತಾ ಇದ್ದೆ. ಅದು ಒಂದು ಒಳ್ಳೆ ವಿಷಯ, ತಾನು ಹೋಗ್ತಾ ಇದ್ರು ತಾನು ಚೆನ್ನಾಗಿ ಹೋಗಿ ಸೇರ್ಬೇಕಂತ ಆಸೆ ಐತಲ್ಲ ಮೋಶಿಗೆ. ಹೌದೌದು, ಒಳ್ಳೆ ಒಂದು ಸೂಪರ್ ಪಾಯಿಂಟ್, ಒಳ್ಳೆ ಒಂದು ಲೆಸನ್. ಓಕೆ, ಆನಂದ್ ಬ್ರದರ್ ಇದೀರಾ? ಓಕೆ ಸರಿ. ಆನಂದ್ ಬ್ರದರ್ ಏನೋ ಡಿಸ್ಟರ್ಬ್ ಆಗಿದೆ, ಮಿಸ್ ಇದಾಗಿದೆ, ಡಿಸ್ಕನೆಕ್ಟ್ ಆಗಿದೆ ಇರ್ಲಿ. ಸೊ ಈ ಒಂದು ವಿಷಯವನ್ನ ಇಷ್ಟು ಮಾತು ಹೇಳಿದಿರಾ, ಅದರಿಂದ ಅದನ್ನ ಆಲ್ಮೋಸ್ಟ್ ಎಲ್ಲರೂ ಕಲ್ಸ್ಕೊಟ್ಟಿದ್ದೀರಾ. ಸೊ ಖಂಡಿತ ದೇವರು ನಿಮ್ಮನ್ನ ತುಂಬಾ ಇನ್ನೂ ಹೆಚ್ಚಾಗಿ ಆಶೀರ್ವದಿಸಲಿ. ಬರುವಂತ ದಿನಗಳಲ್ಲಿ ಧರ್ಮೋಪದೇಶ ಕಂಡ 11-15 ಓದ್ಕೊಂಬನ್ನಿ. ದೇವರು ನಿಮ್ಮೆಲ್ಲರೂ ಆಶೀರ್ವದಿಸಲಿ. ಸೊ ಓವರ್ ಟು ನಮ್ಮ ಸಹೋದರ ರಾಜು ಬ್ರದರ್ ಅವರಿಗೆ ನಮ್ಮ ಇದನ್ನ ಒಪ್ಪಿಕೊಳ್ಳಿ. ಥ್ಯಾಂಕ್ ಯು ಬ್ರದರ್. ಕರ್ತನಲ್ಲಿ ಪ್ರೀತಿ ಅಂತ ಸಹೋದರ ಸಹೋದರೇ, ತುಂಬಾ ಸಂತೋಷ, ಎಲ್ಲರೂ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ರಿ. ಇವತ್ತು ನಮ್ ಕ್ವಿಜ್ ಅಲ್ಲಿ ಏನ್ ಸ್ಪೆಷಾಲಿಟಿ ಅಂತ ನೋಡ್ಬೇಕ್ರೆ, ಇವತ್ತು ಯಾರು ಎಕ್ಸಿಟ್ ಆಗ್ಬೇಡಿ, ವೇಟ್ ಮಾಡಿ. ಲಿಮಿಟೆಡ್ ಮೆಂಬರ್ಸ್ ಬಂದ್ರು, ಆದ್ರೆ ಒಂದು
ಬ್ಲೆಸ್ಸಿಂಗ್ ಮತ್ತೆ ಒಂದು ಒಳ್ಳೆ ವಿಚಾರ ಏನು ಅಂತಂದ್ರೆ ಯಾರು ಕೂಡ ಕೊನೆಯವರೆಗೂ ಗ್ರೂಪ್ ನ ಯಾರು ಎಕ್ಸಿಟ್ ಆಗಿಲ್ಲ ಆಮೇಲೆ ಏನು ಡಿಸ್ಟರ್ಬೆನ್ಸ್ ಇಲ್ಲದ್ರ ಎಲ್ಲಾರ್ದು ಇವತ್ತು ಪಾರ್ಟಿಸಿಪೇಷನ್ ಇತ್ತು ಯಾರು ಪಾರ್ಟಿಸಿಪೇಟ್ ಮಾಡ್ತಿರಂತಾರೆ ಯಾರು ಇಲ್ಲ ಎಲ್ಲಾರ್ದು ಆಕ್ಟಿವ್ ಪಾರ್ಟಿಸಿಪೇಷನ್ ಇತ್ತು ತುಂಬಾ ಸಂತೋಷ ಆಯ್ತು ಆಮೇಲೆ ಇನ್ನೊಂದು ಏನಂದ್ರೆ ಈ ವಾರ ನಾವು ಸ್ಟಡಿ ಮಾಡೋಕ್ಕಾಗಿಲ್ಲ ಗ್ರೂಪ್ ಸ್ಟಡಿ ಆದರೂ ಕೂಡ ಇಂಡಿವಿಜುವಲ್ ಆಗಿ ನೀವು ಪಾರ್ಟಿಸಿಪೇಟ್ ಮಾಡಿದಿರ ಅದಕ್ಕೆ ತುಂಬಾ ನಾವು ಏನ್ರಿ ಮೆಚ್ಚಬೇಕು ಅಪ್ರಿಷಿಯೇಟ್ ಮಾಡಬೇಕು ಆಮೇಲೆ ಸಹೋದರಿಗಳು ಕೂಡ ಎಷ್ಟೋ ಜನ ಓದಕ್ಕಾಗಿಲ್ಲ ಅಂದ್ರೂ ಸರಿ ನೋಡಿ ನಾವು ಅಟ್ಲೀಸ್ಟ್ ಬಂದು ಪಾರ್ಟಿಸಿಪೇಟ್ ಮಾಡೋಣ ಆ ಮೂಮೆಂಟ್ ಅಲ್ಲಿ ಅಟ್ಲೀಸ್ಟ್ ದೇವ್ ನಮ್ಗೆ ಏನೋ ಒಂದು ತಿಳಿಸ್ಕೊಡ್ತಾರ ಪಕ್ಕ ನಾವ್ ಏನ್ ಮಾಡೋಣ ನಾವು ಉತ್ತರಗಳು ಕೊಡೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ರೆ ತುಂಬಾ ಸಂತೋಷ ಅದಕ್ಕೆ ನೋಡಿ ಈ ಒಂದು ಆರು ಚಾಪ್ಟರ್ ಇದು ತುಂಬಾ ವಂಡರ್ಫುಲ್ ಆಗಿರೋ ಚಾಪ್ಟರ್ ಧರ್ಮೋಪದೇಶ ಕಂಡಲ್ಲಿ ನೋಡ್ಬೇಕ್ರೆ ಈ ಒಂದು ಫೈವ್ ಚಾಪ್ಟರ್ಸ್ ಏನಿದೆ ಮುಖ್ಯವಾಗಿ ಇದು ತುಂಬಾ ಬ್ಲೆಸ್ಸಿಂಗ್ ಆಗಿರೋಂತ ಒಂದು ಚಾಪ್ಟರ್ ಯಾಕೆ ಅಂತ ನೋಡ್ಬೇಕಾದ್ರೆ ಇದರಲ್ಲಿ ದೇವರ ಅನೇಕ ವಿಚಾರಗಳು ನಮ್ಗೆ ಏನ್ ಮಾಡ್ತಾರೆ ಅಲ್ಲಿ ಇಸ್ರೇಲ್ ಜನಗಳು ಕೊಡೋಂತ ಇನ್ಸ್ಟ್ರಕ್ಷನ್ಸ್ ಹೇಳ್ತಾರೆ ನ್ಯಾಯ ಪ್ರಮಾಣಕ್ಕೆ ಕೊಡೋಂತ ಉದ್ದೇಶ ಏನು ನೀವು ಕೂತ್ಕೊಬೇಕಾರೋ ಎದೊಳ್ಬೇಕಾರೋ ನೀವೇನ್ ಮಾಡಿ ಅಂತ ಹೇಳ್ತಾರೆ ನೀವು ಕೂತ್ಕೊಂಡು ಏನ್ ಮಾಡಿ ನೀವು ನಿಮ್ಮ ವಾಕ್ಯನ ಧ್ಯಾನ ಮಾಡಿ ಅಂತ ಹೇಳ್ತಾರೆ ನಿಮ್ಮ ಮಕ್ಳುಗಳಿಗೆ ಏನ್ ಮಾಡಿ ನೀವು ಅದನ್ನೇ ನೀವ್ ಏನ್ ಮಾಡಿ ನೀವು ತಿಳಿಸಿ ಅಂತ ಏನ್ ಮಾಡ್ತಾರೆ ಅವರು ಹೇಳ್ತಾರೆ ಸೊ ಇವೆಲ್ಲ ನೋಡ್ಬೇಕಾರೆ ನಮ್ಗೆ ಒಂದು ಏನ್ರಿ ತುಂಬಾ ಇಂಪಾರ್ಟೆಂಟ್ ಆಗಿರೋಂತ ಒಂದು ಪಾಠಗಳು ನಾವು ನಮ್ಮ ಮಕ್ಳುಗಳಿಗೆ ಯಾವ ರೀತಿ ನಾವು ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ರಿ ಯಾವ ತರ ನಾವು ಪಾಠ ಹೇಳ್ಕೊಡ್ತಾ ಇದ್ದೀರಿ ಅವ್ರಿಗೆ ಅಂದ್ರ ನೋಡ್ಬೇಕಾರೆ ಅಲ್ಲಿ ಹೇಳ್ತಾರೆ ನೀವು ಕೂತ್ಕೊಬೇಕಾದ್ರು ಸರಿ ಮಲಗಬೇಕಾದ್ರೂ ಸರಿ ನಡೀತಾ ಇರ್ಬೇಕಾದ್ರು ಸರಿ ಹೊರಗಡೆ ಹೋಗ್ಬೇಕಾರೆ ಹೊರಗಡೆ ಬರ್ಬೇಕಾರೆ ನೀವೇ ಮಾಡಿ ನೀವು ವಾಕ್ಯನ ಏನ್ ಮಾಡ್ಬೇಕು ನೀವು ಧ್ಯಾನ ಮಾಡ್ಬೇಕು ಅಂತ ಹೇಳ್ತಾರೆ ಆಮೇಲೆ ಇನ್ನೊಂದು ನೋಡ್ಬೇಕಾರೆ ಏನ್ ಹೇಳ್ತಾರೆ ಅಂದ್ರೆ ದೇವರು ಆ ಕಾನಾನ್ ದೇಶನ ಇಸ್ರೇಲ್ಗಳಿಗೆ ಕೊಡಂತ ಉದ್ದೇಶ ಏನು ಅಂತ ಹೇಳ್ತಾರೆ ಅಂದ್ರ ಸೊ ನೀವು ಮಾಡಿದಂತ ಏನೋ ಪುಣ್ಯ ಕೆಲಸದಿಂದ ದೇವ್ರು ನಿಮ್ಗೆ ಕೊಡ್ತಾ ಇಲ್ಲ ಪಿತೃಗಳಿಗೆ ಮಾಡಿದಂತ ಒಂದು ವಾಗ್ದಾನ ಏನ್ ಮಾಡ್ತಾ ಇದಾರೆ ಅದನ್ನ ಕೊಡ್ತಾ ಇದಾರೆ ನೀವು ಇಂತಹ ಜನಗಳಂತ ದೇವ್ ಚೆನ್ನಾಗಿ ಗೊತ್ತು ಆದ್ರೂ ಕೂಡ ದೇವರು ನಿಮ್ಗೆ ಸೇವ್ ಮಾಡ್ತಿದ್ರೆ ಆ ದೇಶನ ಕೊಡ್ತೀನಿ ಅಂತ ಅಂದ್ಬಿಟ್ಟು ದೇವ್ರು ಹೇಳ್ತಾ ಇದಾರೆ ಅಂತ ಹೇಳ್ತಾರೆ ಆಮೇಲೆ ಶತ್ರುಗಳ ಬಗ್ಗೆ ಹೇಳ್ಬೇಕಾರೆ ಅಲ್ಲಿ ಒಂದು ಏಳು ಶತ್ರುಗಳ ಬಗ್ಗೆ ಹೇಳ್ತಾರೆ ಹೆಸರು ಕೊಟ್ಬಿಟ್ಟು ಅವ್ನ ನೀವು ಸರ್ವನಾಶ ಮಾಡ್ಬೇಕು ಅವ್ನ ಜೀವ ಸಹಿತನ ಉಳಿಸ್ಬಾರ್ದು ಅಂತ ಹೇಳ್ತಾರೆ ಸೊ ಏಳು ಶತ್ರುಗಳು ಅಂತ ಹೇಳ್ಬೇಕಾದ್ರೆ ನಮ್ಗೆ ದೇವ್ ಚಿತ್ರ ಬರೋ ದಿನಗಳು ಯಾವತ್ತ ನೋಡೋಣ ಅಂದ್ರೆ ಏಳು ಶತ್ರುಗಳಂದ್ರೆ ನಮ್ಗೆ ಏಳು ಅಂದ್ರೆ ಪರಿಪೂರ್ಣ ನೂತನ ಸೃಷ್ಟಿಗಳಂತ ಒಂದು ಫುಲ್ ಶತ್ರುಗಳು ಯಾರು ಅಂತ ಲಿಸ್ಟ್ ಅಲ್ಲಿ ಏನ್ ಬರ್ತಾರೆ ಬರ್ತಾರೆ ಆ ಹೆಸರುಗಳಲ್ಲಿ ಅರ್ಥದಲ್ಲಿ ಯಾರು ನಮ್ಗೆ ಏಳು ಶತ್ರುಗಳು ಅಂತ ನಾವು ನೋಡ್ಬೋದು ನೀವು ಏನೋ ನೀವು ಟೈಮ್ ಇದ್ರೆ ಫ್ರೀ ಇದ್ದ ನೀವು ಏನ್ ಮಾಡಿದ್ವಿ ಅದನ್ನ ಕೂಡ ನೀವು ಏನ್ ಮಾಡಿ ಮೆಡಿಟೇಟ್ ಮಾಡಿ ಧ್ಯಾನ ಮಾಡಿ ಆಮೇಲೆ ದೇವ್ರು ಕೊಡಂತ ಕಾನಾನ್ ದೇಶ ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ ಅದಲ್ಲಿ ಒಂದು ಮಾತು ಮೆನ್ಷನ್ ಮಾಡ್ತಾರ ಅಲ್ಲಿ ಹಾಲು ಜೇನು ಅರಿಯಂತ ಭೂಮಿ ಆಮೇಲೆ ಹಣ್ಣುಗಳೆಲ್ಲ ಹೇಳ್ತಾರೆ ದವಸ ಧಾನ್ಯಗಳ ಬಗ್ಗೆ ಹೇಳ್ತಾರೆ ಆಮೇಲೆ ಓರ್ ಅದರ ಕಲ್ಲಿ ಆ ಕಲ್ಲುಗಳಲ್ಲಿ ಬಂಡೆಗಳಲ್ಲಿ ನಿಮ್ಗೆ ಕಬ್ಬಿಣ ತಾಮ್ರ ಸಿಗ್ತಾರೆ ಅಂದ್ರೆ ಐರನ್ ಓರು ಕಾಪರ್ ಓರು ಇವೆಲ್ಲ ಏನಾಗಿದೆ ದೇವರು ಇಸ್ರೇಲ್ ಜನಗಳಿಗೆ ಮಾಡಿದಂತ ಒಂದು ಪ್ರಾಮಿಸ್ ಆಮೇಲೆ ಅವರು 40 ವರ್ಷ ಅವ್ರು ಹಾಕಿರೋಂಥ ಕೆರೆ ಏನಾಗಿಲ್ವಂತೆ ಅದು ಸೌದಾಗಿಲ್ಲ ಆಮೇಲೆ ಬಟ್ಟೆ ಏನಾಗಿಲ್ವಂತೆ ಅದು ನುಸು ಹಿಡಿದಿಲ್ಲ ಅಂತಂದ್ಬಿಟ್ಟು ಏನು ಮಾಡ್ತಾರೆ ಅಂತ ಅಲ್ಲೆಲ್ಲ ಹೇಳ್ತಾರೆ ಸೊ ಈ ರೀತಿ ನೋಡ್ಬೇಕ್ರೆ ದೇವರು ಅನೇಕ ವಿಚಾರಗಳನ್ನ ಏನ್ ಮಾಡ್ತಾರೆ ಇಸ್ರೇಲ್ ಜನಗಳಿಗೆ ಅಲ್ಲಿ ಹೇಳ್ತಾರೆ ಇದೇ ತರ ನಮ್ಗೆಲ್ಲ ಏನ್ರಿ ಇವೆಲ್ಲ ಒಂದು ವಾರ್ನಿಂಗ್ ನಮ್ಮ ಜೀವಿತದಲ್ಲಿ ಕೂಡ ದೇವರು ಎಲ್ಲ ರೀತಿ ಏನ್ ಮಾಡೋ ಕೃಪೆ ಕೊಟ್ಟು ನಾ ಎಲ್ಲ ರೀತಿ ಆಶೀರ್ವಾದ ಮಾಡಿ ನಮ್ಗೆ ನಡೆಸ್ತಾ ಇದಾರೆ ಅದ್ರ ಆದ್ರೆ ನಾವು ಯಾವ ತರ ಇಟ್ಕೊಂತ ಇದ್ರಿ ನಮ್ಮನ್ನ ದೇವ್ರ ಸತ್ಯ ಕರೆದಿರೋದು ಅಥವಾ ಇಲ್ಲಿವರೆಗೂ ನಡೆಸ್ತಾ ಇರೋದು ಏನೋ ನಮ್ಮ ಒಂದು ಪುಣ್ಯ ಕೆಲಸದಿಂದ ಅಲ್ಲ ಅದು ದೇವರು ಒಂದು ಏನ್ರಿ ಕೃಪೆನೆ ಹೊರತು ಬೇರೆ ಏನೂ ಅಲ್ಲ ಆಮೇಲೆ ದೇವರು ನಮ್ಗೆ ಪಿತೃಗಳಿಗೆ ಮಾಡಿರೋಂತ ಒಂದು ವಾಗ್ದಾನ ಅಬ್ರಾಹ್ಮ್ ಏನ್ ಮಾಡ್ಬಿಟ್ರೆ ದೇವ್ರು ಆಣೆ ಇಟ್ಕೊಂಡು ವಾಗ್ದಾನ ಮಾಡಿದ್ರೆ ನಿನ್ ಸಂತತಿ ಮುಖಾಂತರ ಆಶೀರ್ವಾದ ಮಾಡ್ತೀನಿ ಅದಕ್ಕೋಸ್ಕರ ದೇವ್ರು ನಮ್ಮನ್ನ ನಡೆಸೋ ಹೊರತು ನಮ್ಮಲ್ಲಿ ಏನ್ ಯಾವ ಗುಣಗಳೈತೆ ಅಲ್ವರಾ ಅದಕ್ಕೆ ಯೇಸು ಕ್ರಿಸ್ತ ಹೇಳ್ತಾರಲ್ಲ ನೀವೆಲ್ಲ ಕೆಲಸ ಮಾಡಿ ಮೇಲೆ ನಿಮ್ಮ ಮಾತು ಹೆಂಗಿರ್ಬೇಕು ಅಂತ ಹೇಳ್ತಾರಂದ್ರೆ ನಾವೆಲ್ಲ ಅಪ್ರಯೋಜನವರಂತ ಏನ್ರಿ ಸೇವಕರು ನಾವು ಮಾಡ್ಬೇಕಾದನ್ನೇ ಮಾಡಿದಿರಿ ಅಷ್ಟೇ ಹೊರತು ಬೇರೆ ಏನಿಲ್ಲ ನಮ್ಮದವ್ರ ಸೊ ಆ ರೀತಿ ಒಂದು ಆಟಿಟ್ಯೂಡ್ ನಮ್ಗೆನಾಗಿರ್ಬೇಕು ಪ್ರತಿಯೊಬ್ಬರಿಗೂ ಇರ್ಬೇಕು ಅದರ ಎಲ್ಲ ಮಾಡಿದ ಮೇಲೆ ಓ ನಾನೇ ಮಾಡಿದ್ದು ಅಯ್ಯೋ ನಂದು ನಾನು ಅಂತಂದ್ಬಿಟ್ಟು ಯಾವತ್ತು ಅದು ಇರ್ಲೇಬಾರ್ದು ಅದು ಮಾತ್ರ ಅಲ್ಲ ಮೋಸೆಸ್ ಒಂದು ಒಳ್ಳೆ ಕ್ಯಾರೆಕ್ಟರ್ ನೋಡಿ 40 ಡೇಸ್ 40 ನೈಟ್ಸ್ ಉಪವಾಸ ಮಾಡಿ ಏನ್ರಿ ಅವನು ನೀರು ಕೂಡ ಕೊಡ್ದಿಲ್ಲ ಅಂತ ಹೇಳ್ತಾರೆ ವಚನದಲ್ಲಿ ನೀವು ಹೋದ್ರೆ 9:17 ನೀರು ಕೂಡ ಕೊಡ್ದಿಲ್ಲ ಅಂತ ಹೇಳ್ತಾರೆ ಏನಕ್ಕೆ ಅಂತ ಹೇಳಿದ್ರೆ ಸ್ವಂತ ಪಾಪಕ್ಕಲ್ಲ ಯಾರಿಗೋಸ್ಕರ ಇಸ್ರೇಲ್ ಜನಗಳು ಮಾಡಿದಂತ ಒಂದು ದ್ರೋಹಕ್ಕಾಗಿ ದೇವತೆ ಏನ್ ಮಾಡ್ತಾನೆ ಬೇಡ್ಕೊಂತಾರೆ ನಾವೇನೋ ಜಾಗದ ಇದ್ರೆ ಅಥವಾ ಬೇರೆ ಯಾರೋ ಜಾಗದ ಇದ್ರೆ ಏನ್ ಮಾಡಿದ್ರು ಹೇಳಿ ಅಂತ ಒಳ್ಳೆ ಲೀಡರ್ಸ್ಗಳು ಇವತ್ತು ಸಿಕ್ಕದೆಲ್ಲ ಬಿಟ್ರಿ ಅಂತೀನಿ ಅಂದ್ರ ಅಂತ ಲೀಡರ್ಸ್ಗಳನ್ನ ಯಾರು ಕೇರ್ ಮಾಡೋದಿಲ್ಲ ಇವತ್ತು ಅಲ್ಲ ಅದಕ್ಕೆ ಇವತ್ತೆಲ್ಲ ಲೀಡರ್ಸ್ಗಳೆಲ್ಲ ಹೆಂಗವ್ರೆ ಅಂತಂದ್ರೆ ಏನ್ರಿ ತಾನೇ ಗ್ರೇಟೋ ತಾವೇ ನಿಂತ್ಕೊಂಡು ತಾವೇ ಎಲ್ಲ ಮಾಡಕ್ಕೆ ಅಂತ ಮಾಡ್ತಾರೆ ಮುಂದೆ ನಿಂತವ್ರಿಗೆ ಇವತ್ತೇನ್ರಿ ಒಂದು ಲೀಡ್ರು ಒಂದು ಇದು ಅಲ್ವರ ಸೊ ಅದಕ್ಕೆ ನೋಡ್ಬೇಕಾರೆ ಏನ್ರಿ ಅಲ್ಲಿ ಹೇಳ್ಬೇಕಾರೆ ಮೋಸ ಯಾವ ತರ ಒಂದು ರಿಸ್ಕ್ ತೊಗೊಳಕ್ ರೆಡಿ ಆಗಿದ್ರು ಅಂತಂದ್ರೆ ತಾನಲ್ಲ ಜನ್ಗಳಿಗೋಸ್ಕರ ಏನಾಗಿದಂತವ್ರು ತೊಗೊಳಕ್ ಏನಂತ ರಿಸ್ಕ್ ಆಗಿದ್ರು ಅಂತ ಮಾಡಿದ್ರ ಯಾವತ್ತೂ ಮೋಸ ನೋಡ್ಬೇಕಾದ್ರೆ ಇಷ್ಟೊಂದು ನಿಮ್ಮೆಲ್ಲ ಇನ್ಸೂರೆನ್ಸ್ ಎಲ್ಲ ಓದಿದ್ದೀರಾ ಕಳೆ ಸತಿ ಎಲ್ಲ ನೋಡಿದಿರ ದೇವ್ರ ಮೋಸಕ್ಕೆ ಸ್ಪಷ್ಟವಾಗಿ ಹೇಳ್ತಾರೆ ನೀನ್ ಕಾನಂದೇಶಕ್ಕೆ ಹೋಗಲ್ಲ ಅಂತ ಕೂಡ ಹೇಳಿದಿರ್ಬೇಕಾರೆ ಕೂಡ ಮೋಸ ಏನ್ ಮಾಡಕ್ ಹೋಗಿಲ್ಲ ಅಲ್ಲಿ ಅಲ್ರ ಆ ಜನಗಳನ್ನ ಕೇವಲವಾಗಿ ಏನ್ ಮಾಡಕ್ ಹೋಗಲ್ಲ ಟ್ರೀಟ್ ಮಾಡಕ್ ಹೋಗಿಲ್ಲ ಅದ್ ಬದಲಾಗಿ
ಆ ಜನಗಳಿಗೋಸ್ಕರ ಏನ್ ಮಾಡ್ತಾನೆ ತನ್ನ ಒಂದು ಏನಂತಾರೆ ಮುಖ್ಯವಾಗಿ ಎಲ್ಲಾ ಒಂದು ಸಮಯಗಳನ್ನ ಏನಂತಾರೆ ತ್ಯಾಗ ಮಾಡಕ್ಕೆ ಏನಾಗಿರ್ತಾನೆ ಅವನು ಅವನು ಸಿದ್ಧವಾಗಿರ್ತಾರೆ. ಎರಡನೇ ಸತಿ ಹೋಗಿ ನ್ಯಾಯ ಪ್ರಮಾಣ ಕೂಡ ಏನ್ ಮಾಡ್ತಾರೆ ಅವರು ಈಸ್ಕೊಂಡು ಬರ್ತಾರೆ ಅದರ. ಸೊ ಈ ರೀತಿ ನೋಡ್ಬೇಕ್ರೆ ಅನೇಕ ವಿಚಾರಗಳು ದೇವರು ನಮ್ಗೆ ಏನ್ ಮಾಡಿದ್ದಾರೆ ಅಂತಂದ್ರೆ ಇದರಲ್ಲಿ ನಮ್ಗೆ ಅದನ್ನ ಕೊಟ್ಟಿದ್ದಾರೆ. ಸೊ ಏನ್ ಮಾಡೋಣ ಈ ಒಂದು ವಾಕ್ಯಗಳನ್ನ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ನಾವ್ ಏನ್ ಮಾಡೋಣ ಮುಂದೆ ಬರುವಂತ ದಿನಗಳಲ್ಲಿ ದೇವ್ರಿಗೆ ಮಾಡೋಣ ನಾವು ಯೋಗ್ಯವಾಗಿ ಮಾಡೋಣ ದೇವ್ರ ವಾಕ್ಯಗಳನ್ನ ಆಶೀರ್ವದಿಸಲಿ. ಈ ತರ ನಡ್ಸ್ಕೊಟ್ಟಂತ ಸ್ವಂತ ರಿಚರ್ಡ್ ಅವ್ರಿಗೂ ಕೂಡ ಸಭೆಯ ಪರವಾಗಿ ನಾವು ಧನ್ಯವಾದ ಉಳ್ಳವರಾಗಿದೆ. ಈ ತರ ನೆಕ್ಸ್ಟ್ ಬರೋವಾರ ಧರ್ಮೋಪದೇಶ ಕಾಂಡ 11 15 ಇರ್ತಾರೆ. ಸೊ ನಾವು ಸಾಧ್ಯವಾದ ಗ್ರೂಪ್ ಸ್ಟಡಿ ಮಾಡೋಣ, ಅದ್ರ ಬಗ್ಗೆ ನಾವು ತಿಳಿಸ್ಕೊಡ್ತೀರಿ. ಅದೇ ರೀತಿ ಇನ್ನೊಂದು ಚಿಕ್ಕ ರಿಕ್ವೆಸ್ಟ್ ನಿಮ್ಮ ಹತ್ರ,